Good morning, dear students. So solids alli navu up to question number 23 varaku discuss madidivi. Next question number 24 enu helutane, the radii of Na plus MCl minus ions are 95 picometer and 181 picometer respectively. The edge length of sodium chloride unit is. Sodium chloride and the one, right? FCC structure. Under the FCC structure, the radius of cation and the radius of anion there. It's the relation, right? It is 2 into radius of cation plus radius of anion, that is equal to A, where A is called as a edge length. Problem ಅಲ್ಲಿ ನಮಗೆ ರೇಡಿಯಸ್ ಆಫ್ ಕ್ಯಾಟಯಾನ್ ಕೊಟ್ಟಿದ್ದಾನೆ. ಸೊ ಆರ್ ಪ್ಲಸ್ ಆರ್ ಮೈನಸ್ ದಟ್ ಈಸ್ ಈಕ್ವಲ್ ಟು ಎಡ್ಜ್ ಲೆಂತ್ ವ್ಯಾಲ್ಯೂ ಕೊಟ್ಟಿದ್ದಾನೆ ಎಷ್ಟು 862 / 2. ಮತ್ತೇನು ಹೇಳ್ತಾ ಇದ್ದಾರೆ ಅವನು, ಎನ್ ಎ ಪ್ಲಸ್ ಮತ್ತೆ ಸಿ ಎಲ್ ಮೈನಸ್ ನ ವ್ಯಾಲ್ಯೂ ನಮಗೆ ಪ್ರಾಬ್ಲಮ್ ಅಲ್ಲಿ ಏನ್ ಕೇಳಿದಾನೆ, ಎಡ್ಜ್ ಲೆಂತ್ ಅನ್ನ ಕ್ಯಾಲ್ಕುಲೇಟ್ ಮಾಡಕ್ ಕೇಳಿದಾನೆ. ಎಸ್, ಎಡ್ಜ್ ಲೆಂತ್ ಇಟ್ ಈಸ್ 2 ಇಂಟು ರೇಡಿಯಸ್ ಆಫ್ ಕ್ಯಾಟಯಾನ್ 95, ರೇಡಿಯಸ್ ಆಫ್ ಆನಿಯನ್ ಇಟ್ ಈಸ್ 181, ದಟ್ ಈಸ್ ಈಕ್ವಲ್ ಟು ಎ. ಸೊ ಎ ಈಸ್ ಈಕ್ವಲ್ ಟು 2 into 6 276. So multiply madre you will get 552 picometer. Okay. So the option option C baruthe. Next 25. Total volume of atoms present in FCC unit cell of a metal with radius R. Iga solid cell inavu atoms anna sphere or consider maadkondi. What is the volume of the sphere? It is a 4/3 pi r cube. Volume of the sphere now formula you know, it is 4/3 pi r cube. So FCC na face center cube alli eshtu particles irtare per unit cell alli 4 irtare. Hagadre the volume occupied by the 4 atoms or the number of particles present per unit cell ishta agutte, this 4 into 4/3 pi r cube. So that is equal to 16 pi r cube / 3. 16 pi r cube / 3. So what is this 4/3 pi r cube? This is the volume of the sphere. Then now particles and solids are particles now sphere and the consider maadkondi. So what is the volume of sphere? It is 4/3 pi r cube. Number of particles present per unit cell is to 4. Other the volume occupied by the 4 particles. This is 1 particle. So for 4 particles, it is 4 into 4/3 pi r cube. That is equal to 16 pi r cube. So option B but 26. Copper crystallizes in FCC with a unit cell length of 361 picometer. What is the radius of copper atom? See the relation between radius and edge length. Radius R is equal to, it is root A, root 2 into A divided by 4. ನಮಗೆ ರೇಡಿಯಸ್ ಅನ್ನ ಕ್ಯಾಲ್ಕುಲೇಟ್ ಮಾಡಕ್ ಹೇಳಿದ್ದಾರೆ, ಎಡ್ಜ್ ಲೆಂತ್ ಕೊಟ್ಟಿದ್ದಾರೆ, ರೂಟ್ ಟು ಅಂದ್ರೆ 1.414. ಎಡ್ಜ್ ಲೆಂತ್ ವ್ಯಾಲ್ಯೂ ಇಟ್ ಇಸ್ 361 / 4. ಸೊ ದಟ್ ಇಸ್ ಈಕ್ವಲ್ ಟು ಎಷ್ಟು ಬರುತ್ತೆ, ಇಟ್ ಇಸ್ 127 ಪಿಕೋಮೀಟರ್ ಬರುತ್ತೆ. ಎಷ್ಟು ಬರುತ್ತೆ, 127 ಪಿಕೋಮೀಟರ್. ಸೊ option C. Next 27. The fraction of the total volume occupied by the atoms present in the simple cube.
ನಾವು ಪ್ಯಾಕಿಂಗ್ ಎಫಿಷಿಯನ್ಸಿನ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಸಿಂಪಲ್ ಕ್ಯೂಬ್ ಅಲ್ಲಿ ಎ ಫ್ರಾಕ್ಷನ್ ಆಫ್ ದ ವಾಲ್ಯೂಮ್ ಅಂದ್ರೆ ವಿತೌಟ್ ಪರ್ಸೆಂಟೇಜ್ 100 ಅನ್ನು ಮಲ್ಟಿಪ್ಲೈ ಮಾಡದೇ ಇದ್ದಾಗ ಲಾಸ್ಟಿಗೆ ಒಂದು ವ್ಯಾಲ್ಯೂ ಬರುತ್ತೆ ಇಷ್ಟಿರುತ್ತೆ ಅದು ವ್ಯಾಲ್ಯೂ ಇಟ್ಸ್ 5/6 ಇರುತ್ತೆ ಹೌದಾ ಸೊ ಹಾಗಾಗಿ ಆಪ್ಷನ್ ಬಿ ಬರುತ್ತೆ 28 ರಿಲೇಶನ್ಶಿಪ್ ಬಿಟ್ವೀನ್ ಅಟಾಮಿಕ್ ರೇಡಿಯಸ್ ಅಂಡ್ ಎಡ್ಜ್ ಲೆಂತ್ ಎ ಆಫ್ ಅ ಬಾಡಿ ಸೆಂಟರ್ ಕ್ಯೂ ರಿಲೇಶನ್ ಬಿಟ್ವೀನ್ ಎಡ್ಜ್ ಲೆಂತ್ ಅಂಡ್ ರೇಡಿಯಸ್ ಫಾರ್ ಎಫ್ ಸಿ ಸಿ ಹಾಗಾದ್ರೆ ಫಾರ್ ಬಿ ಸಿ ಸಿ ವಾಟ್ ಇಸ್ ದ ರಿಲೇಷನ್ ಆರ್ ಇಸ್ ಈಕ್ವಲ್ ಟು ರೂಟ್ 3 ಇಂಟು ಎ ಡಿವೈಡೆಡ್ ಬೈ 4 ದಿಸ್ ಇಸ್ ದಿ ಫಾರ್ಮುಲಾ ಸೊ ಫಾರ್ ಬಾಡಿ ಸೆಂಟರ್ಡ್ ಕ್ಯೂಬ್ ರೇಡಿಯಸ್ ಆರ್ ಇಸ್ ಈಕ್ವಲ್ ಟು ರೂಟ್ 3 ಎ ಡಿವೈಡೆಡ್ ಬೈ 4 ಓಕೆನಾ ನೆಕ್ಸ್ಟ್ ಇಲ್ಲಿ ಆಪ್ಷನ್ ಅಲ್ಲಿ ಡಿ ನಲ್ಲಿ ಬರೀ 3 ಅಂತ ಇದೆ ಅದನ್ನ ರೂಟ್ 3 ಅಂತ ಮಾಡ್ಕೊಳ್ಳಿ ಡಿವೈಡೆಡ್ ಬೈ 4 ಅಂತ ಮಾಡ್ಕೊಳ್ಳಿ ನೆಕ್ಸ್ಟ್ 29 The edge length of FCC cell is 508 picometer. If radius of cation is 110 meter, the radius of anion is actually the 110 meter or 110 picometer. So both way it is formula. So for FCC, it is 2 into R plus into R minus that is equal to U. So we calculate what we call radius of anion calculate what we call. ಸೊ ರೇಡಿಯಸ್ ಆಫ್ ಕ್ಯಾಟಯಾನ್ ಕೊಟ್ಟಿದ್ದಾನೆ ಎಷ್ಟು ಇಟ್ ಈಸ್ 110 ಪ್ಲಸ್ ರೇಡಿಯಸ್ ಆಫ್ ಆನಯಾನ್ ಎಡ್ಜ್ ಲೆಂತ್ ಎಷ್ಟು 508 ಡಿವೈಡೆಡ್ ಬೈ 2 ಹೌದಾ ಸೊ ಹಾಗಾದ್ರೆ ರೇಡಿಯಸ್ ಆಫ್ ಆನಯಾನ್ ಇಸ್ ಈಕ್ವಲ್ ಟು ಇಟ್ ಈಸ್ 254 ಸೊ ಆರ್ ಮೈನಸ್ ಇಸ್ ಈಕ್ವಲ್ ಟು 254 minus 110 so it is 144 picometer but that 144 picometer so option D 31 in the given crystal structure what should be the cation X which replaces Na plus ion to create a cation vacancy today now it is the impurity effect and the connected so the impurity effect ಲೋಯರ್ ಆಕ್ಸಿಡೇಷನ್ ಸ್ಟೇಟ್ ಇರತಕ್ಕಂಥ ಮೆಟಲ್ ಅಯಾನ್ ಅನ್ನು ತೆಗೆದುಬಿಟ್ಟು ಅದರ ಜಾಗಕ್ಕೆ ಹೈಯರ್ ಆಕ್ಸಿಡೇಷನ್ ಸ್ಟೇಟ್ ಇರತಕ್ಕಂಥ ಮೆಟಲ್ ಅಯಾನ್ ಅನ್ನು ಸೇರಿಸ್ತೀವಿ ಸೊ ಮೆಟಲ್ ಅನ್ನು ನಾವು ಹಾಕ್ತೀವಿ ಈ ಥರ ಡಿಫೆಕ್ಟ್ಸ್ ಅನ್ನು ನಾವು ಇಂಪ್ಯೂರಿಟಿ ಡಿಫೆಕ್ಟ್ ಅಂತ ಕರಿತೀವಿ ಸೊ ಹಾಗಾಗಿ ಇಲ್ಲಿ ನೋಡಿ ಡಯಾಗ್ರಾಮ್ ಅಲ್ಲಿ ಎನ್ ಎ ಪ್ಲಸ್ ಇದೆ ಆಪ್ಷನ್ ಇದರಲ್ಲಿ ಎಸ್ ಆರ್ 2 ಪ್ಲಸ್ ಇದೆ ಉಳಿದಿರೋ ಎಲ್ಲದಕ್ಕೂ ಕೆ ಪ್ಲಸ್ ಎಲ್ ಐ ಪ್ಲಸ್ ಬಿ ಆರ್ ಮೈನಸ್ ತಗೊಳಕ್ ಬರಲ್ಲ ಯಾಕಂದ್ರೆ ಇಲ್ಲಿ ನಾವು ತಗೊಳ್ತಾ ಇರೋದು ಕ್ಯಾಟಯಾನ್ ಸೊ ಕ್ಯಾಟಯಾನ್ ಜಾಗಕ್ಕೆ ಕ್ಯಾಟಯಾನೇ ತಗೊಳ್ಬೇಕು ಅದು ಏನ್ ತಗೊಳ್ತೀವಿ ಹೈಯರ್ ಆಕ್ಸಿಡೇಷನ್ ಸ್ಟೇಟ್ ಅನ್ನ ತಗೊಳ್ತೀವಿ ಸೊ ಹಾಗಾಗಿ ಆಪ್ಷನ್ ಎ ಆಪ್ಷನ್ ಎ ಹೇಳುತ್ತೆ ಎಸ್ ಆರ್ 2 ಪ್ಲಸ್ ಟ್ರಾನ್ಸಿಯಂ ಹೌದಾ ಸೊ ಆಪ್ಷನ್ ಎ ವಿಚ್ ಇಸ್ ದ ಡಿಫೆಕ್ಟ್ ರೆಪ್ರೆಸೆಂಟೆಡ್ ಬೈ ದ ಗಿವನ್ ಫಿಗರ್ ಸೊ ಆ ಡಯಾಗ್ರಾಮ್ ಅನ್ನ ನೋಡಿ ಪ್ಲಸ್ ಮೈನಸ್ ಪ್ಲಸ್ ಮೈನಸ್ ಪ್ಲಸ್ ಮೈನಸ್ ಈ ತರ ಕೊಟ್ಟಿದ್ದಾರೆ ಸೊ ಅಲ್ಲಿ ಒಂದು ಪಾರ್ಟಿಕಲ್ ಮಿಸ್ ಆಗಿದೆ ಯಾವುದು ಕ್ಯಾಟಯಾನ್ ದ ಮಿಸ್ಸಿಂಗ್ ಆಫ್ ಕ್ಯಾಟಯಾನ್ ಫ್ರಮ್ ಇಟ್ಸ್ ಪೊಸಿಷನ್ ಫ್ರಮ್ ಇಟ್ಸ್ ನಾರ್ಮಲ್ ಸೈಟ್ ಅಂಡ್ ಈಸ್ ಫೌಂಡ್ ಅಟ್ ಇಂಟರ್ಸ್ಟಿಷಿಯಲ್ ಸೈಟ್ ದಟ್ ಈಸ್ ಕಾಲ್ಡ್ ಎಸ್ ಫ್ರಾಂಕೆಲ್ ಡಿಫೆಕ್ಟ್ ಆ ಕಳೆದಿರ್ತಕ್ಕಂಥ ಕ್ಯಾಟಯಾನು ಎಲ್ಲೋಗಿದೆ ಮಧ್ಯದಲ್ಲಿ ಇದೆ ನೋಡಿ ಡಯಾಗ್ರಾಮ್ ಅಲ್ಲಿ ಕಾಣಿಸ್ತಾ ಇದೆ ಫಿಗರ್ ಇದೆ ಸೊ ಈ ಎಫೆಕ್ಟ್ ಅನ್ನು ನಾವು ಏನ್ ಕರಿತೀವಿ ಫ್ರಾಂಕೆಲ್ ಡಿಫೆಕ್ಟ್ ಅಂತ ಕರಿತೀವಿ ನೆಕ್ಸ್ಟ್ ಮಾರ್ಕ್ ದಿ ಇನ್ಕರೆಕ್ಟ್ ಪೇರ್ ಫ್ರಮ್ ದ ಫಾಲೋಯಿಂಗ್ ಇಲ್ಲಿ ಡಿಫರೆಂಟ್ ಡಿಫೆಕ್ಟ್ಸ್ ಅನ್ನು ಅವನು ಕೊಟ್ಟಿದ್ದಾರೆ ಸೊ ಆಪ್ಷನ್ ಎ ಸ್ಕಾಟ್ಕಿ ಡಿಫೆಕ್ಟ್ ಈಕ್ವಲ್ ನಂಬರ್ ಆಫ್ ಕ್ಯಾಟಯಾನ್ಸ್ ಅಂಡ್ ಅನಯಾನ್ಸ್ ಆರ್ ಮಿಸ್ಸಿಂಗ್ ಸೊ ತೇರಿನಲ್ಲಿ ನಾವು ಓದಿದ್ದೀವಿ ಅದು ಕರೆಕ್ಟ್ ಆಪ್ಷನ್ ಫ್ರಾಂಕೆಲ್ ಡಿಫೆಕ್ಟ್ ಅಲ್ಲಿ ಈಗ ತಾನೇ ನಾನು ಹೇಳಿದೆ ಸೊ ಏನಂತ ಮಿಸ್ಸಿಂಗ್ ಆಫ್ ಕ್ಯಾಟಯಾನ್ ಅಂಡ್ ಈಸ್ ಫೌಂಡ್ ಅಟ್ ಇಟ್ಸ್ ಇಂಟರ್ಸ್ಟಿಷಿಯಲ್ ಸೈಟ್ ಇಂಟರ್ಸ್ಟಿಷಿಯಲ್ ಸೈಟ್ ಅಂದ್ರೆ The site which is not normal anta artha. So that is called as interstitial site. So option B idela, that is also correct statement. C nodi. Impurity defect. Cadmium chloride in AgCl crystal to create cationic vacancy. Nodi avagle tanna avagle nan helide. Impurity defect alli ili AgCl crystal kottidare. Ee crystal growth aagbekadre navu
ಸ್ವಲ್ಪ ಕ್ಯಾಡ್ಮಿಯಂ ಕ್ಲೋರೈಡ್ ಅನ್ನು ಹಾಕಿದ್ರೆ ಏನಾಗುತ್ತೆ, ಎ ಜಿ ಪ್ಲಸ್ ಅಯಾನ್ ಅನ್ನು ತೆಗೆದ್ಬಿಟ್ಟು ಅದರ ಜಾಗಕ್ಕೆ ಕ್ಯಾಡ್ಮಿಯಂ ಹೋಗಿ ಕೂತ್ಕೊಳ್ಳುತ್ತೆ ಈ ತರ. ಸೊ ಹೈಯರ್ ಆಕ್ಸಿಡೇಷನ್ ಸ್ಟೇಟ್ ಇರ್ತಕ್ಕಂಥ ಮೆಟಲ್ ಕ್ಲೋರೈಡ್ಸ್ ಅನ್ನು ಅಥವಾ ಮೆಟಲ್ ಹ್ಯಾಲೈಡ್ಸ್ ಅನ್ನು ಸಿಲ್ವರ್ ಕ್ಲೋರೈಡ್ಗೆ ನಾವು ಹಾಕಿದಾಗ ಇಂಪ್ಯೂರಿಟಿ ಡಿಫೆಕ್ಟ್ ಬರುತ್ತೆ, ಅದು ಕೂಡ ಕರೆಕ್ಟ್ ಇದೆ. ಸೊ ಆಪ್ಷನ್ ಡಿ ಮೆಟಲ್ ಎಕ್ಸಸ್ ಡಿಫೆಕ್ಟ್ ಎಫ್ ಇ 0.93 ಅಂತ ಇದೆ. ಸೊ ದಿಸ್ ಈಸ್ ರಾಂಗ್, ಮೆಟಲ್ ಎಕ್ಸಸ್ ಡಿಫೆಕ್ಟ್ಗೆ ಇದು ಬರಲ್ಲ, ಮೆಟಲ್ ಎಕ್ಸಸ್ ಡಿಫೆಕ್ಟ್ಗೆ ಸೋಡಿಯಂ ಕ್ಲೋರೈಡ್ ಬರುತ್ತೆ, ಅದರಲ್ಲಿ ಎಕ್ಸಸ್ ಆಫ್ ಕ್ಯಾಟಯಾನ್ಸ್ ಅಂತ ಇದೆ, ಎಕ್ಸಸ್ ಆಫ್ ಆನಯಾನ್ಸ್ ಅಂತ ಬರುತ್ತೆ, ಹೌದಾ. ಸೊ ಇಲ್ಲಿ ಅವನೇನು ಕೊಟ್ಟಿದ್ದಾನೆ, ಎಫ್ ಇ 0.93 ಅಂತ ಕೊಟ್ಟಿದ್ದಾನಲ್ಲ, ದಟ್ ಈಸ್ ಫೆರಸ್ ಆಕ್ಸೈಡ್ ಅಂತ ಹೇಳ್ತಾರೆ. ಸೊ ದಟ್ ಈಸ್ ಅನ್ ಎಕ್ಸಾಂಪಲ್ ಫಾರ್ ಮೆಟಲ್ ಡೆಫಿಷಿಯನ್ಸಿ ಡಿಫೆಕ್ಟ್. ಮೆಟಲ್ ಡಿಫೆಕ್ಟ್ ಯಾಕಂದ್ರೆ ಈ ಮೆಟಲ್ ಡೆಫಿಷಿಯನ್ಸಿ ಡಿಫೆಕ್ಟ್ ಏನಿದಾವಲ್ಲ, ಇವು ನಾನ್ ಸ್ಟಾಕ್ಯೋಮೆಟ್ರಿಕ್ ಕಾಂಪೌಂಡ್ಸ್ ತೋರಿಸ್ತಕ್ಕಂಥದ್ದು. ಸೊ ಹಾಗಾಗಿ ಆಪ್ಷನ್ ಡಿ ಇದೆಯಲ್ಲ, ದಟ್ ಈಸ್ ಇನ್ಕರೆಕ್ಟ್. 33 ವಾಟ್ ಟೈಪ್ ಆಫ್ ಸ್ಟಾಕ್ಯೋಮೆಟ್ರಿಕ್ ಡಿಫೆಕ್ಟ್ ಇಸ್ ಶೋನ್ ಬೈ ZNS. ಸೊ ಜಿಂಕ್ ಸಲ್ಫೈಡ್ ನಮಗೆ ಎಕ್ಸಾಂಪಲ್ ಕೊಡಬೇಕಾದ್ರೆ ಸಾಕಷ್ಟು ಸರಿ ಕೊಟ್ಟಿದ್ದೀವಿ, ಇಟ್ ಈಸ್ ಫ್ರಾಂಕೆಲ್ ಡಿಫೆಕ್ಟ್. 34 ನೋಡಿ, ಇನ್ ದ ಫಾಲೋಯಿಂಗ್ ಫಿಗರ್ ದ ಬ್ಲ್ಯಾಂಕ್ ಎಕ್ಸ್ ಈಸ್ ನೋನ್ ಆಸ್ ಡ್ಯಾಶ್ ಅಂಡ್ ವೈ. ಅವನಿಲ್ಲಿ ಒಂದು ಡಯಾಗ್ರಾಮ್ ಕೊಟ್ಟಿದ್ದಾನೆ. ಸೊ ಅಲ್ಲಿ ಏನಾಗಿದೆ, ಬಿ ಡ್ಯಾಶ್ ಜಾಗಕ್ಕೆ ಎಕ್ಸ್ ಮೈನಸ್ ಬಂದಿದೆ. ಸೊ ಎಕ್ಸ್ ಮೈನಸ್ ಅಂತ ತಗೊಂಡಾಗ ಸೊ ದಿಸ್ ಡಿಫೆಕ್ಟ್ ಇಸ್ ಕಾಲ್ಡ್ ಆಸ್ ಮೆಟಲ್ ಎಕ್ಸಸ್ ಡಿಫೆಕ್ಟ್ ಟು ದಿ ಪ್ರೆಸೆನ್ಸ್ ಆಫ್ ಎಕ್ಸಸ್ ಆಫ್ ಆನಯಾನ್ಸ್. ಇಲ್ಲಿ ಏನಾಗುತ್ತೆ, ಎಲೆಕ್ಟ್ರಾನ್ ಬಂದು ಕೂತ್ಕೊಳ್ಳುತ್ತೆ. ಆ ಎಲೆಕ್ಟ್ರಾನ್ ಬಂದು ಕೂತ್ಕೊಂಡಾಗ ಸೆಂಟರ್ ಅನ್ನ ನಾವೇಂತ ಕರಿತೀವಿ, ಎಫ್ ಸೆಂಟರ್ ಅಂತ ಕರಿತೀವಿ. ಈ ಎಫ್ ಸೆಂಟರ್ ಅಂದ್ರೆ ಏನಪ್ಪ, ಎಫ್ ಅಂದ್ರೆ ಫರ್ಬಾನ್ಸೋ, ಫರ್ಬಾನ್ಸೋ ಅಂದ್ರೆ ಕಲರ್ ತೋರಿಸ್ತಕ್ಕಂಥದ್ದು, ಹೌದಾ. ಸೊ ಎಲ್ಲಿ ಮೆಟಲ್ ಎಕ್ಸಸ್ ಡಿಫೆಕ್ಟ್ ಬರುತ್ತೋ, ಎಕ್ಸಸ್ ಆಫ್ ಆನಯಾನ್ಸ್ ಇರ್ಬೋದು ಅಥವಾ ಎಕ್ಸಸ್ ಆಫ್ ಕ್ಯಾಟಯಾನ್ಸ್ ಬರ್ಬೋದು, ಅಲ್ಲಿ ಏನಾಗುತ್ತೆ, ಕಲರ್ ಅನ್ನು ಅವು ತೋರಿಸ್ತವೆ. ಸೊ ಅದು ಆ ಸೆಂಟರ್ ಅನ್ನ ನಾವೇನ್ ಕರಿತೀವಿ, ಎಫ್ ಸೆಂಟರ್. ಎಫ್ ಅಂದ್ರೆ ಫರ್ಬಾನ್ಸು ಅಂತ, ಫರ್ಬಾನ್ಸು ಮೀನ್ಸ್ ಕಲರ್, ಫರ್ಬಾನ್ಸು ಸೆಂಟರ್. ಸೊ ಆಪ್ಷನ್ ಸಿ ಬರುತ್ತೆ. 35 ವಿಚ್ ಆಫ್ ದ ಫಾಲೋಯಿಂಗ್ ವಿಲ್ ಹ್ಯಾವ್ ಮೆಟಲ್ ಡೆಫಿಷಿಯನ್ಸಿ ಡಿಫೆಕ್ಟ್. ಈಗ ತಾನೇ ನಾನು ಹೇಳಿದೆ ಮೇಲ್ಗಡೆ ಕ್ವಶನ್ ಅಲ್ಲಿ ಇದೆ, ಇಟ್ ಈಸ್ ಎಫ್ ಇ ಒ, ಎಫ್ ಇ 0.93 ಒ. ಸೊ ಹಾಗಾಗಿ ಆಪ್ಷನ್ ಬಿ ಬರುತ್ತೆ. An electron trapped in an anionic site in a crystal is called. ಮೇಲ್ಗಡೆ ಕ್ವಶನ್ ನಂಬರ್ 34 ಅಲ್ಲಿ ಡಯಾಗ್ರಾಮ್ ಇದೆ. ಏನು ಆನಯಾನ್ ಇರುತ್ತಲ್ಲ ಅದರ ಜಾಗಕ್ಕೆ ಒಂದು ಎಲೆಕ್ಟ್ರಾನ್ ಬಂದು ಕೂತ್ಕೊಳ್ಳುತ್ತೆ. ಸೊ ಎಫ್ ಸೆಂಟರ್ಸ್ ಅಂದ್ರೆ ಏನಪ್ಪಾ ಅಂದ್ರೆ ದೀಸ್ ಆರ್ ದಿ ಆನಯಾನಿಕ್ ಸೈಟ್ಸ್. ಆಕ್ಚುಲಿ ಅಲ್ಲಿ ಯಾವ ಅಯಾನ್ ಬರಬೇಕು, ನೆಗೆಟಿವ್ಲಿ ಚಾರ್ಜ್ ಅಯಾನ್ ಬರಬೇಕು. ಆ ನೆಗೆಟಿವ್ಲಿ ಚಾರ್ಜ್ ಅಯಾನ್ ಜಾಗಕ್ಕೆ ಯಾವ್ದು ಬರುತ್ತೆ, ಎಲೆಕ್ಟ್ರಾನ್ ಬರುತ್ತೆ. ಇಂಥ ಸೆಂಟರ್ಸ್ ಅನ್ನ ನಾವು ಎಫ್ ಸೆಂಟರ್ಸ್ ಅಂತ ಕರಿತೀವಿ. ಸೊ ಎಫ್ ಸೆಂಟರ್ಸ್ ಅಂದ್ರೆ these are the anionic sites occupied by unpaired electrons. So ಹಾಗಾಗಿ ಯಾವ್ದು ಬರುತ್ತೆ, ಇಟ್ ಈಸ್ ಆಪ್ಷನ್ ಎ, ಎಫ್ ಸೆಂಟರ್. 37 ದಿ ಅನಯಾನಿಕ್ ಸೈಟ್ಸ್ ಆಕ್ಯುಪೈಡ್ ಬೈ ಅನ್ಪೇಡ್ ಎಲೆಕ್ಟ್ರಾನ್ಸ್ ಆರ್ ಕಾಲ್ಡ್ ಆಸ್ ಎಫ್ ಸೆಂಟರ್ಸ್. ದಿ ಇಂಪಾರ್ಟ್ ಡ್ಯಾಶ್ ಕಲರ್ ಟು ದ ಕ್ರಿಸ್ಟಲ್ಸ್ ಆಫ್ NaCl. ನಮ್ಗೆ ಗೊತ್ತಿದೆ ಸೋಡಿಯಂ ಕ್ಲೋರೈಡ್ ಕ್ರಿಸ್ಟಲ್ ಅನ್ನ ನಾವು ಹೀಟ್ ಮಾಡಿದ್ರೆ ಏನ್ ಬರುತ್ತೆ, ಎಲ್ಲೋ ಕಲರ್ ಬರುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು ಈ ಉಪ್ಪನ್ನು ನಾವು ಬೆಂಕಿಗೆ ಹಾಕಿದ್ರೆ ಅದು ಗೋಲ್ಡನ್ ಯೆಲ್ಲೋ ಕಲರ್ ಬರುತ್ತೆ. ಯಾಕೆ ಗೋಲ್ಡನ್ ಯೆಲ್ಲೋ ಕಲರ್ ಬರುತ್ತೆ ಅಂದರೆ, ಸೊ ಒನ್ ಆಫ್ ದಿ ಕನ್ಫರ್ಮೇಟರಿ, ನಿಮ್ಮ ನಾವು ಲ್ಯಾಬಲ್ಲಿ ಮಾಡ್ತೀವಲ್ಲ CT ಫಾರ್ ಬೇಸಿಕ್ ರೆಡಿಕಲ್ಸ್, ಕ್ಯಾಲ್ಶಿಯಂ, ಸ್ಟ್ರಾನ್ಶಿಯಂ, ಬೇರಿಯಂ, ಪೊಟ್ಯಾಶಿಯಂ, ಹೌದಾ. ಇಂಥ ರೆಡಿಕಲ್ಸ್ನ ನಾವು ಟೆಸ್ಟ್ ಮಾಡಬೇಕಾದ್ರೆ ಫ್ಲೇಮ್ ಟೆಸ್ಟನ್ನು ನಾವು ಮಾಡ್ತೀವಿ. ಸೊ ಈ ಸೋಡಿಯಂ ಕ್ಲೋರೈಡ್ ಅನ್ನ ನಾವು ಇದರಲ್ಲಿ ಪ್ರೆಸೆನ್ಸ್ ಆಫ್ ಕ್ಯಾಟಯಾನ್ಸ್, ಯಾವುದೇ ಒಂದು ಸಾಲ್ಟ್ ಅಲ್ಲಿ ಏನೇ ಪ್ಲಸ್ ಅಯಾನ್ ಇದೆಯೋ ಇಲ್ಲ ಅಂತ ನಾವು ಚೆಕ್ ಮಾಡ್ಬೇಕಂದ್ರೆ ಒಂದು ಬುನ್ಸನ್ ಬರ್ನರಿಗೆ ಆ ಸಾಲ್ಟ್ ಅನ್ನ ನಾವು ಹಿಡಿದಾಗ ಒಂದು ಪ್ಲಾಟಿನಮ್ ಲೂಪ್ ಅನ್ನ ಮಾಡಿಕೊಂಡು ಆ ಪ್ಲಾಟಿನಮ್ ಲೂಪ್ ಅಲ್ಲಿ ಸ್ಮಾಲ್ ಅಮೌಂಟ್ ಆಫ್ ಸಾಲ್ಟ್ ಅನ್ನ ಇಟ್ಕೊಂಡು ನಾವು ಫ್ಲೇಮಿಗೆ ಇಡಿದ್ರೆ ಆಗ ಅಲ್ಲಿ ಗೋಲ್ಡನ್ ಯೆಲ್ಲೋ ಕಲರ್ ಬರುತ್ತೆ, ಯೆಲ್ಲೋ ಕಲರ್ ಬರುತ್ತೆ. ಸೊ ಆ ಗೋಲ್ಡನ್ ಯೆಲ್ಲೋ ಕಲರ್ ಬಂದ್ರೆ ಸೋಡಿಯಂ ಪ್ರೆಸೆಂಟ್ ಇರುತ್ತೆ ಅಂತ ಅರ್ಥ. ಸೊ ಸೋಡಿಯಂ ಕ್ಲೋರೈಡ್ ಇಂಪಾರ್ಟ್ ಯೆಲ್ಲೋ ಕಲರ್ ಟು ದ ಫ್ಲೇಮ್, ದಟ್ ಈಸ್ ಡ್ಯೂ ಟು ಎಫ್ ಸೆಂಟರ್, ಫಾರ್ಮೇಶನ್ ಆಫ್ ಎಫ್ ಸೆಂಟರ್. ಅದೇ ತರ ಅವನು ನೆಕ್ಸ್ಟ್ ಹೇಳ್ತಾನೆ ಲಿಥಿಯಂ ಕ್ಲೋರೈಡ್, LiCl ತಗೊಂಡಾಗ ದಟ್ ಗಿವ್ಸ್ ಪಿಂಕ್ ಕಲರ್, ಲಿಥಿಯಂ ಸಾಲ್ಟ್ಸ್ ಗಿವ್ಸ್ ಪಿಂಕ್ ಕಲರ್ ಟು ದ ಫ್ಲೇಮ್. ನೆಕ್ಸ್ಟ್ ಪೊಟಾಶಿಯಂ ತಗೊಂಡ್ರೆ, ಪೊಟಾಶಿಯಂ ಸಾಲ್ಟ್ಸ್ ಅನ್ನ ತಗೊಂಡ್ರೆ ದ ಗಿವ್ಸ್ ವೈಲೆಟ್ ಕಲರ್ ಟು ದ ಫ್ಲೇಮ್ ಅಥವಾ ಲೈಲಾಕ್ ಕಲರ್ ಅಂತ ಕರಿತೀವಿ. ಸೊ ಹಾಗಾಗಿ ಆಪ್ಷನ್ ಯಾವ್ದು ಬರುತ್ತೆ, ಆಪ್ಷನ್ ಬಿ ಬರುತ್ತೆ.
38 silver halides generally show. Now Frankel defect matte Schottky defect anna helbekadre silver halides anna particular aagi tagondaga they shows Schottky defect as well as Frankel defect. Ee eradu defects anna torustakkanta yavudu it is the silver halides, silver bromide, silver chloride. Both Frankel and Schottky defect. Option C. Alkali halides do not show Frankel defect because today, ee alkali halides anna naavu tagondre, for example, NaCl anna tagondre. Frankel defect alli enagutte, missing of cations from its normal site and is found at the institution site. Yaake cation miss agutte andre, anionic ke compare madidre cation ina size tumbha kadime irutte. ಹಾಗಾಗಿ ಆ ಸ್ಮಾಲ್ ಸೈಜ್ ಇರ್ತಕ್ಕಂಥದ್ದು ಅದರ ಸೈಟ್ ಅನ್ನು ಬಿಟ್ಟು ಹೋಗುತ್ತೆ. ಆದರೆ ನಾವು ಸ್ಕಾಟ್ಕಿ ಡಿಫೆಕ್ಟ್ ಅನ್ನು ತಗೊಂಡಾಗ ಮಿಸ್ಸಿಂಗ್ ಆಫ್ ಬೋತ್ ಕ್ಯಾಟಯಾನ್ಸ್ ಅಂಡ್ ಅಯಾನ್ಸ್ ಟೇಕ್ಸ್ ಪ್ಲೇಸ್. ಯಾಕೆ ಅಂತ ತಗೊಂಡ್ರೆ ಏನು ಎರಡು ಅಯಾನ್ಸ್ ಇರ್ತವೆ ಆ ಎರಡು ಅಯಾನ್ಸಿನ ಸೈಜ್ ಏನಿದೆ ಅದು ಆಲ್ಮೋಸ್ಟ್ ಸಿಮಿಲರ್ ಇರುತ್ತೆ. ಹಾಗಾದ್ರೆ ಅಲ್ಕಲಿ ಹ್ಯಾಲೈಡ್ಸ್ ಯಾಕಪ್ಪ ನಮಗೆ ಫ್ರಂಕಲ್ ಡಿಫೆಕ್ಟ್ ಅನ್ನು ತೋರಿಸ್ತಾರ ಸ್ಕಾಟ್ಕಿ ಡಿಫೆಕ್ಟ್ ಅನ್ನು ತೋರಿಸ್ತಾರೆ ಅಂದರೆ both cations and anions have similar atomic radii. ಹೌದು ಸೊ ಆ ಕಾರಣಕ್ಕೆ ಸೊ ಇದರಿಂದ ನಾವು ಆಪ್ಷನ್ ಯಾವುದೇ ಅಂತ ಹೇಳ್ಬೋದು ಆಪ್ಷನ್ ಇ ಆಲ್ಮೋಸ್ಟ್ ಕ್ಯಾಟಯಾನ್ಸ್ ಅಂಡ್ ಅನಯಾನ್ಸ್ ಕ್ಯಾಟಯಾನ್ಸ್ ಅಂಡ್ ಅನಯಾನ್ಸ್ ಆರ್ ಆಲ್ಮೋಸ್ಟ್ ಈಕ್ವಲ್ ಸೈಜ್. 40 ಜಿಂಕ್ ಆಕ್ಸೈಡ್ ಲೂಸಸ್ ಆಕ್ಸಿಜನ್ ಆನ್ ಹೀಟಿಂಗ್ ಅಕಾರ್ಡಿಂಗ್ ಟು ದ ರಿಯಾಕ್ಷನ್. ಇಲ್ಲೊಂದು ರಿಯಾಕ್ಷನ್ ಕೊಟ್ಟಿದ್ದಾರೆ ZnO ಹೀಟ್ ಗಿವ್ಸ್ ರೈಸ್ ಟು Zn2++ ಆಫ್ O2+2 ಎಲೆಕ್ಟ್ರಾನ್ಸ್. ಈ ಜಿಂಕ್ ಆಕ್ಸೈಡ್ ಇದೆಯಲ್ಲ ದಿಸ್ ಈಸ್ ಅನ್ ಎಕ್ಸಾಂಪಲ್ ಫಾರ್ ದಿ ಕಾಂಪೌಂಡ್ ವಿಚ್ ಶೋಸ್ ಮೆಟಲ್ ಎಕ್ಸಸ್ ಡಿಫೆಕ್ಟ್ ವಿತ್ ದ ಪ್ರೆಸೆನ್ಸ್ ಆಫ್ ಎಕ್ಸಸ್ ಆಫ್ ಕ್ಯಾಟಯಾನ್ಸ್. ಎಕ್ಸಸ್ ಆಫ್ ಅನಯಾನ್ಸ್ ಸೋಡಿಯಂ ಕ್ಲೋರೈಡ್ ಎಕ್ಸಾಂಪಲ್ಸ್ ಬರುತ್ತೆ. ಸೊ ಹಾಗಾದ್ರೆ ಈ ಜಿಂಕ್ ಆಕ್ಸೈಡ್ ಇದೆಯಲ್ಲ ಸೊ ಇದಕ್ಕೂ ಇಲ್ಲೂ ಕೂಡ ಏನಾಗುತ್ತೆ ಎಫ್ ಸೆಂಟರ್ಸ್ ಬರ್ತವೆ. ಹೌದಾ ಸೊ ಹಾಗಾಗಿ ಅದು ಕಲರ್ ಅನ್ನು ತೋರಿಸುತ್ತೆ. ಯೂಶಲಿ ನಾವು ಜಿಂಕ್ ಕಾಂಪೌಂಡ್ಸ್ ಅಂತ ತಗೊಂಡಾಗ ಅವುಗಳು ಕಲರ್ಲೆಸ್ ಸಿಗ್ತವೆ. ನಾವು ಹೇಳ್ತೀವಿ ಡಿ ಬ್ಲಾಕ್ ಎಲಿಮೆಂಟ್ಸ್ ಅಲ್ಲಿ ಜಿಂಕ್ ಇಸ್ ಡಯಾಮ್ಯಾಗ್ನೆಟಿಕ್ ಅಂಡ್ ಕಲರ್ಲೆಸ್, ಬಟ್ ಜಿಂಕ್ ಆಕ್ಸೈಡ್ ತಗೊಂಡು ಹೀಟ್ ಮಾಡಿದಾಗ ಅಲ್ಲಿ ಎಫ್ ಸೆಂಟರ್ಸ್ ಕ್ರಿಯೇಟ್ ಆಗ್ತವೆ, ಹಾಗಾಗಿ ಅದು ಕಲರ್ ಅನ್ನು ತೋರಿಸುತ್ತೆ. ಅವನು ಕೊಟ್ಟಿದ್ದಾನೆ ಏನಂತ Zn2+ ಅಯಾನ್ಸ್ ಎಲೆಕ್ಟ್ರಾನ್ಸ್ ಮೂವ್ ಟು ದಿ ಇಂಟರ್ಸ್ಟಿಷಿಯಲ್ ಸೈಟ್ಸ್ ಅಂಡ್ ಎಫ್ ಸೆಂಟರ್ಸ್ ಆರ್ ಕ್ರಿಯೇಟೆಡ್. ಹಾಗಾಗೋದ್ರಿಂದ ಆ ಜಿಂಕ್ ಆಕ್ಸೈಡ್ ಏನಾಗುತ್ತೆ ಗೊತ್ತಾ, ಅದು ಎಲ್ಲೋ ಕಲರ್ ಅನ್ನು ಕೊಡುತ್ತೆ. ಆಪ್ಷನ್ ಎ. ವಿಚ್ ಆಫ್ ದ ಫಾಲೋಯಿಂಗ್ ಮೆಟಲ್ ಆಕ್ಸೈಡ್ಸ್ ಈಸ್ ಆಂಟಿ ಫೆರೋಮ್ಯಾಗ್ನೆಟಿಕ್ ಇನ್ ನೇಚರ್? ಸೊ ಆಂಟಿ ಫೆರೋಮ್ಯಾಗ್ನೆಟಿಕ್ ಸಬ್ಸ್ಟೆಂಟ್, ನಾವು ಸಬ್ಸ್ಟೆಂಟ್ಸ್ ಅನ್ನು ಡಯಾಮ್ಯಾಗ್ನೆಟಿಕ್, ಪ್ಯಾರಾಮ್ಯಾಗ್ನೆಟಿಕ್, ಫೆರೋಮ್ಯಾಗ್ನೆಟಿಕ್, ಫೆರಿಮ್ಯಾಗ್ನೆಟಿಕ್ ಅಂಡ್ ಆಂಟಿ ಫೆರೋಮ್ಯಾಗ್ನೆಟಿಕ್ ಸಬ್ಸ್ಟೆಂಟ್ಸ್ ಅಂತ ಕರಿತೀವಿ. ಸೊ ಈ ಥರ ಕ್ಲಾಸಿಫೈ ಮಾಡಿದ್ದೀವಿ. ಸೊ ಇಲ್ಲಿ MnO2 ಅಂತಕ್ಕಂಥ ಕಾಂಪೌಂಡ್ ಅನ್ನು ನಾವು ತಗೊಂಡ್ರೆ ಸೊ ದಟ್ ಈಸ್ ಅನ್ ಎಕ್ಸಾಂಪಲ್ ಫಾರ್ ಆಂಟಿ ಫೆರೋಮ್ಯಾಗ್ನೆಟಿಕ್ ಸಬ್ಸ್ಟೆನ್ಸ್. ಸೊ ಆಂಟಿ ಫೆರೋಮ್ಯಾಗ್ನೆಟಿಕ್ ಸಬ್ಸ್ಟೆನ್ಸ್ ಅಲ್ಲಿ ಏನಾಗುತ್ತೆ, ಆಂಟಿ ಫೆರೋಮ್ಯಾಗ್ನೆಟಿಕ್ ಸಬ್ಸ್ಟೆನ್ಸ್ ಅಲ್ಲಿ ಈ ಅನ್ಪೇಡ್ ಎಲೆಕ್ಟ್ರಾನ್ಸ್ ಇರ್ತವೆ, ಸ್ಪಿನ್ಸ್ ಆರ್ ಓರಿಯೆಂಟೆಡ್ ಇನ್ ಬೋತ್ ಪ್ಯಾರಲಲ್ ಅಂಡ್ ಆಂಟಿ ಪ್ಯಾರಲಲ್ ಡೈರೆಕ್ಷನ್, ಬಟ್ ದೇ ಆರ್ ಅನ್ಈಕ್ವಲ್ ಇನ್ ನಂಬರ್. ನೆಕ್ಸ್ಟ್ ಆಂಟಿ ಫೆರೋಮ್ಯಾಗ್ನೆಟಿಕ್ ಸಬ್ಸ್ಟೆನ್ಸ್ ಫೆರಿಮ್ಯಾಗ್ನೆಟಿಸಮ್ ಅಂತ ತಗೊಂಡ್ರೆ ಆಂಟಿ ಫೆರೋಮ್ಯಾಗ್ನೆಟಿಕ್ ಸಬ್ಸ್ಟೆನ್ಸ್ ಅಲ್ಲಿ ನೋಡಿ ಸ್ವಲ್ಪ ಚೇಂಜ್ ಮಾಡಿ, ಆಂಟಿ ಫೆರೋಮ್ಯಾಗ್ನೆಟಿಕ್ ಸಬ್ಸ್ಟೆನ್ಸ್ ಅಲ್ಲಿ ಏನಾಗುತ್ತೆ, ಅನ್ಪೇಡ್ ಎಲೆಕ್ಟ್ರಾನ್ಸ್ ಇರ್ತವೆ. ಏನಾಗಿರುತ್ತೆ, ಒಂದು ಕ್ಲಾಕ್ ವೈಸ್ ಡೈರೆಕ್ಷನ್ ಇರುತ್ತೆ, ಇನ್ನೊಂದು ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ಸ್ ಇರುತ್ತೆ. ಸೊ ಅದೇ ಥರ ಇಲ್ಲೂ ಇರುತ್ತೆ. ಏನಾಗುತ್ತೆ, ಈ ನಂಬರ್ ಆಫ್ ಇವುಗಳನ್ನು ನಾವು ಏನಂತ ಹೇಳ್ತೀವಿ ಅಂದರೆ, ಸೊ ಒಂದು ಕ್ಲಾಕ್ ವೈಸ್ ಡೈರೆಕ್ಷನ್, ಇನ್ನೊಂದು ಆ್ಯಂಟಿ ಕ್ಲಾಕ್ ವೈಸ್, ಒಂದು ಕ್ಲಾಕ್ ವೈಸ್ ಡೈರೆಕ್ಷನ್, ಇನ್ನೊಂದು ಆ್ಯಂಟಿ ಕ್ಲಾಕ್, ಈಕ್ವಲ್ ನಂಬರಲ್ಲಿ ಇರ್ತವೆ. ಹಾಗಾಗೋದ್ರಿಂದ ಏನಾಗುತ್ತೆ, ಡೈಪೋಲ್ ಮ್ಯಾಗ್ನೆಟಿಕ್ ಮೂಮೆಂಟ್ ಕ್ಯಾನ್ಸಲ್ ಆಗುತ್ತೆ. ಸೊ ಹಾಗಾಗಿ ಝೀರೋ ಬರುತ್ತೆ. ಅರ್ಥ ಆಯ್ತಾ? ಸೊ ನಾವೇನಂತ ಹೇಳ್ತೀವಿ ಅಂತ ಸಬ್ಸ್ಟೆನ್ಸ್ ಅನ್ನ ಆ್ಯಂಟಿ ಫೆರೋ ಮ್ಯಾಗ್ನೆಟಿಕ್ ಸಬ್ಸ್ಟೆನ್ಸ್ ಅಂತ ಕರಿತೀವಿ. ಸೊ 42 ನೋಡಿ, ಫೆರಿ ಮ್ಯಾಗ್ನೆಟಿಸಮ್ ಈಸ್ ಅಬ್ಸರ್ವ್ ವೆನ್ ಅ ಮ್ಯಾಗ್ನೆಟಿಕ್ ಮೂಮೆಂಟ್ಸ್ ಆಫ್ ದ ಡೊಮೈನ್ಸ್ ಇನ್ ದ ಸಬ್ಸ್ಟೆನ್ಸ್ ಆರ್. ನೋಡಿ, ಫೆರಿ ಮ್ಯಾಗ್ನೆಟಿಸಮ್ ಅಂತ. ಸೊ ಫೆರಿ ಮ್ಯಾಗ್ನೆಟಿಸಮ್ ಅಂತ ತಗೊಂಡಾಗ ಮ್ಯಾಗ್ನೆಟಿಕ್ ಸ್ಪಿನ್ಸ್ ಏನಿದೆ ಅಂದರೆ ಆ ಎಲೆಕ್ಟ್ರಾನ್ ಅದರಲ್ಲಿ ಅನ್ಪೇಡ್ ಎಲೆಕ್ಟ್ರಾನ್ಸ್ ಇರ್ತವೆ, ಬಟ್ ದೇ ಆರ್ ಅನ್ಈಕ್ವಲ್ ಇನ್ ನಂಬರ್. ಆ್ಯಂಟಿ ಫೆರೋ ಮ್ಯಾಗ್ನೆಟಿಸಮ್ ಅಲ್ಲಿ ಈಕ್ವಲ್ ಇನ್ ನಂಬರ್. ಸೊ ಇದೇ ಥರ ಅನ್
unequal number. Domains anta now heltidini. The domains are both parallel and anti-parallel directions, but they are unequal in number. Anti-ferromagnetic substance alli enagutte domains equal number alli irtare. Okay, domains equal number alli irtare. So hagagi option B baruthe. Aligned in parallel and anti-parallel directions, but in unequal numbers. Next, which of the following show an isotropy? So amorphous liquids, amorphous solids and crystalline solids, you have differences here by kare isotropy and anisotropy. So crystalline solids are anisotropic solids. Andre anisotropic andre certain properties when they are measured in different directions have different values anta. But illi enagutte yavudralli amorphous alli, so certain properties when they are measured in different directions possess same values. Now direction alli measure madidrunu aa values enagirtave same irtave. ಹಾಗಾದ್ರೆ ಇಲ್ಲಿ ಆನೈಸೋಟ್ರೋಪಿ ಯಾವುದು? ಕ್ರಿಸ್ಟಲೈನ್ ಸಾಲಿಡ್. ಕ್ರಿಸ್ಟಲೈನ್ ಸಾಲಿಡ್ ಗೆ ಯಾವುದು ಎಕ್ಸಾಂಪಲ್? NaBr. ನೆಕ್ಸ್ಟ್ 44. ದ ಮೇಜರ್ ಬೈಂಡಿಂಗ್ ಫೋರ್ಸ್ ಇನ್ ಡೈಮಂಡ್, ಸಿಲಿಕಾನ್ ಅಂಡ್ ಕ್ವಾರ್ಟ್ಸ್. ಸೊ ಡೈಮಂಡ್, ಸಿಲಿಕಾನ್ ಅಂಡ್ ಕ್ವಾರ್ಟ್ಸ್ ದೇ ಆರ್ ಆಲ್ ದಿ ಎಕ್ಸಾಂಪಲ್ಸ್ ಫಾರ್ ಕೋವಲೆಂಟ್ ಬಾಂಡ್ ಅಥವಾ ಕೋವಲೆಂಟ್ ಕ್ರಿಸ್ಟಲ್ಸ್. ಹೌದಾ? ಸೊ ಹಾಗಾಗಿ ಆಪ್ಷನ್ ಸಿ ಬರುತ್ತೆ. Next, 45. Match the column 1 having type of lattice point and its contribution to 1 unit cell in column 2 and mark the appropriate choice. Illi avaru enu kodidare corner alli eshtu particles bartade, edge inda eshtu bartade, face centers inda eshtu baruthe, body center inda eshtu baruthe. So hagadre corner alli corner inda eshtu bartave, ondu corner inda 1/8 baruthe corner alli. A particle present, yake 1/8 baruthe, a particle present at the center is shaped by 8 unit cells. So hagadre 1/8 adhe edge itta, edge anta tagondre nan inne class alli helidini ondu particle edge alli idre, it is shaped by 4 unit cells. So hagagi contribution 1/4 ond edge inda. Face center, so face center andre 1/2. ಅದ ನೆಕ್ಸ್ಟ್ ಬಾಡಿ ಸೆಂಟರ್ ಅಂದ್ರೆ ಇಟ್ ಇಸ್ ದ ಪ್ರಾಪರ್ಟಿ ಆಫ್ ಯುನಿಟ್ ಸೆಲ್ ಅಂದ್ರೆ ಆ ಯುನಿಟ್ ಸೆಲ್ ಮಾತ್ರ ಅದು ಸಂಬಂಧಪಡುತ್ತೆ. ಸೊ ಹಾಗಾಗಿ 1 ಇರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಿರೋ ಆಪ್ಷನ್ ಅನ್ನ ನಾವು ಗಮನಿಸಿದ್ರೆ ಸಿ ಬರುತ್ತೆ. ನೆಕ್ಸ್ಟ್, ವಿಚ್ ಟೈಪ್ ಆಫ್ ಕ್ರಿಸ್ಟಲ್ಸ್ ಕಂಟೈನ್ಸ್ ಮೋರ್ ದ್ಯಾನ್ 1 ಬ್ರೇವಿಯಸ್ ಲ್ಯಾಟಿಸ್? ಈ ಬ್ರೇವಿಯಸ್ ಲ್ಯಾಟಿಸ್ ಅಂದ್ರೆ ನೋಡಿ, ಸಿ ಹೆಚ್ ನಾನು ಇನ್ನೇ ಕ್ಲಾಸ್ ಅಲ್ಲಿ ಇದ್ರ ಬಗ್ಗೆ ಹೇಳಿದೆ. MOTQ1 C ಅಂದ್ರೆ ಕ್ಯೂಬಿಕ್, H ಅಂದ್ರೆ ಹೆಕ್ಸಾಗೋನಲ್, M ಅಂದ್ರೆ ಮೊನೊಕ್ಲಿನಿಕ್, ಆರ್ಥೋರೋಮಿಕ್, ಟ್ರಿಗೋನಲ್, ಟೆಟ್ರಾಹೈಡ್ರಲ್, ಟ್ರೈಕ್ಲಿನಿಕ್. ಹೌದಾ? ಈ ಯುನಿಟ್ ಸೆಲ್ಸ್ ಇದಾವಲ್ಲ, ಇವು ಎಷ್ಟೆಷ್ಟು ಇರ್ತಾವೆ ಅನ್ನೋದರ ಆಧಾರದ ಮೇಲೆ ನಾವು ಅವುಗಳನ್ನ ಬ್ರೇವಿಯಸ್ ಲ್ಯಾಟಿಸ್. ಫಾರ್ ಎಕ್ಸಾಂಪಲ್, ನೀವು ಕ್ಯೂಬಿಕ್ ಅಂತ ತಗೊಂಡಾಗ ಇದರಲ್ಲಿ ಪ್ರಿಮಿಟಿವ್ ಅಂತ ಇರುತ್ತೆ. ಪ್ರಿಮಿಟಿವ್ ಅಂದ್ರೆ ಸಿಂಪಲ್ ಕ್ಯೂಬ್ ಅಂತ. ಈ ಕ್ಯೂಬಿಕ್ ಅಲ್ಲಿ 3 ಬರ್ತಾರೆ. ಸಿಂಪಲ್ ಕ್ಯೂಬ್ ಅಂದ್ರೆ ಪ್ರಿಮಿಟಿವ್ ಸೆಲ್, ಫೇಸ್ ಸೆಂಟರ್ಡ್ ಕ್ಯೂಬ್, ಬಾಡಿ ಸೆಂಟರ್ಡ್ ಕ್ಯೂಬ್. ಹೌದಾ? ಸೊ ಹಂಗೆ ಪ್ರತಿಯೊಂದು ಕ್ರಿಸ್ಟಲ್ಸ್ ಅಲ್ಲೂ ಈ ತರದ ಎಷ್ಟು ಯುನಿಟ್ ಸೆಲ್ಸ್ ಬರ್ತಾವೆ ಅನ್ನೋದನ್ನ ನಾವು ಬ್ರೇವಿಯಸ್ ಲ್ಯಾಟಿಸ್ ಅಂತ ಕರಿತೀವಿ. ಟೋಟಲ್ ಎಷ್ಟು ಬ್ರೇವಿಯಸ್ ಲ್ಯಾಟಿಸ್ ಇದ್ದಾವೆ ಈ 7 ಟೈಪ್ಸ್ ಇಂದ ಅಂತ ಕೇಳಿದ್ರೆ 14 ಟೈಪ್ಸ್ ಇರ್ತವೆ. ಎಷ್ಟಿರ್ತವೆ? 14 ಟೈಪ್ಸ್. ಸೊ ಕ್ಯೂಬಿಕ್ ಅಲ್ಲಿ ಎಷ್ಟಿರ್ತವೆ? 3 ಇರ್ತವೆ. ಹೆಕ್ಸೋಗನಲ್ ಅಲ್ಲಿ ಎಷ್ಟಿರುತ್ತೆ ಅಂದ್ರೆ 1 ಇರುತ್ತೆ. ಮೋನೋಕ್ಲಿನಿಕ್ ಅಲ್ಲಿ 2 ಇರುತ್ತೆ. ಆರ್ಥೋರೋಮಿಕ್ ಅಲ್ಲಿ 4 ಇರುತ್ತೆ. ಟ್ರಿಗೋನಲ್ ಅಲ್ಲಿ 1 ಇರುತ್ತೆ. ಟೆಟ್ರಾಹೈಡ್ರಲ್ ಅಲ್ಲಿ 2 ಇರುತ್ತೆ. ಟ್ರೈಕ್ಲಿನಿಕ್ ಅಲ್ಲಿ 1 ಇರುತ್ತೆ. ಸೊ ಪ್ರತಿಯೊಂದರಲ್ಲೂ ಸಿಂಪಲ್ ಕ್ಯೂಬ್ ಕಾಮನ್ ಆಗಿರುತ್ತೆ. ಸಿಂಪಲ್ ಕ್ಯೂಬ್ ಕಾಮನ್ ಆಗಿರುತ್ತೆ. ಗೊತ್ತಾಯ್ತಾ? ಸೊ ಹಾಗಾದ್ರೆ ಎಷ್ಟಾಯ್ತು ಟೋಟಲ್? 14. ಈಗ ನಾನೇ ಕೊಟ್ಟಿರೋದಲ್ಲ, ಒಂದಕ್ಕಿಂತ ಜಾಸ್ತಿ ಬ್ರೇವಿಯಸ್ ಲ್ಯಾಟಿಸ್ ಅಂತ ಕೇಳ್ತಾನೆ. ಈಗ ಫಾರ್ ಎಕ್ಸಾಂಪಲ್ ಹೆಕ್ಸಾಗನಲ್, ಹೆಕ್ಸಾಗನಲ್ ಒಂದೇ. ಯಾವುದು? ಸಿಂಪಲ್ ಕ್ಯೂಬ್. ಟ್ರೈಕ್ಲಿನಿಕ್ ಇದರಲ್ಲೂ ಒಂದೇ. ನೆಕ್ಸ್ಟ್ ರೋ
ರೋಂಬೋಹೈಡ್ರಲ್. ರೋಂಬೋಹೈಡ್ರಲ್ ಅಂದ್ರೆ ಈ ತ್ರಿಕೋನಲ್ ಇದೆಯಲ್ಲ, ಈ ತ್ರಿಕೋನಲ್ ಅನ್ನ ನಾವು ರೋಂಬೋಹೈಡ್ರಲ್ ಅಂತ ಕರಿತೀವಿ. ಸೊ ಇದು ಕೂಡ ಒಂದೇ. ಉಳಿದಿರೋದು ಮೊನೋಕ್ಲಿನಿಕ್. ಮೊನೋಕ್ಲಿನಿಕ್ ಅಲ್ಲಿ ಎಷ್ಟು ಇರ್ತವೆ? 2 ಇರ್ತವೆ. ಓಕೆನಾ? ಓಕೆ, ನೆಕ್ಸ್ಟ್ ಕ್ವೆಶನ್ ನೋಡಿ. ಎ ಕ್ರಿಸ್ಟಲೈನ್ ಸ್ಟ್ರಕ್ಚರ್ ಹ್ಯಾಸ್ ರೇಡಿಯಸ್ ರೇಷಿಯೋ ಆರ್ ಸಿ ಪ್ಲಸ್ ಅಂಡ್ ಆರ್ ಝಡ್ ಮೈನಸ್ ಇನ್ ದ ರೇಂಜ್ ಆಫ್ 0.225 to 0.414. ದ ಕೋಆರ್ಡಿನೇಷನ್ ನಂಬರ್ ಅಂಡ್ ಅರೇಂಜ್ಮೆಂಟ್ ಆಫ್ ಅನಯಾನ್ಸ್ ಆನ್ಲಿ ಕ್ಯಾಟಯಾನ್ಸ್. ಈ ಕ್ವೆಶನ್ಗಿಂತ ಮುಂಚೆ ಕ್ವೆಶನ್ ನಂಬರ್ 49 ನೋಡಿ, ಅದರಲ್ಲಿ ಎಲ್ಲದಕ್ಕೂ ಆನ್ಸರ್ ಇದೆ. ಸೊ ಅವನು ಇಲ್ಲಿ ರೇಡಿಯಸ್ ರೇಷಿಯೋ ಕೊಟ್ಟಿದ್ದಾರೆ, ಈ ಕಡೆ ಕಾಂಟ್ರಿಬ್ಯೂಷನ್ ಟು ಒನ್ ಯುನಿಟ್ ಸೆಲ್ ಅಂತ ಕೊಟ್ಟಿದ್ದಾರೆ. ಅಂದ್ರೆ ದಟ್ ಇಸ್ ನಥಿಂಗ್ ಬಟ್ ಕೋಆರ್ಡಿನೇಷನ್ ನಂಬರ್. ನೋಡಿ, ಯಾವ ಸಾಲಿಡ್ ಅಲ್ಲಿ ಯಾವ ಕ್ರಿಸ್ಟಲ್ ಅಲ್ಲಿ ರೇಡಿಯಸ್ ರೇಷಿಯೋ 0.155 to 0.225 ಇರುತ್ತೋ ಅದರ ಕೋಆರ್ಡಿನೇಷನ್ ನಂಬರ್ 3 ಇರುತ್ತೆ. 0.225 ಇಂದ 0.414 ಇದ್ರೆ ಕೋಆರ್ಡಿನೇಷನ್ ನಂಬರ್ 4 ಇರುತ್ತೆ. 0.414 ಇಂದ 0.732 ಇದ್ರೆ ಕೋಆರ್ಡಿನೇಷನ್ ನಂಬರ್ 6 ಇರುತ್ತೆ. 0.732 1 ಇಂದ 1 ಇದ್ರೆ ಕೋಆರ್ಡಿನೇಷನ್ ನಂಬರ್ 8 ಇರುತ್ತೆ. ಸೊ ಕ್ವೆಶನ್ ನಂಬರ್ 49ಗೆ ಆಪ್ಷನ್ ಡಿ ಬರುತ್ತೆ. ಈಗ ನಾವು ಕ್ವೆಶನ್ ನಂಬರ್ 47 ನೋಡಿದ್ರೆ ನಾವು ಇದನ್ನ ನೋಡ್ಕೊಂಡು ಹೇಳ್ಬೋದು. ಸೊ ಎಷ್ಟು ಕೊಟ್ಟಿದ್ದಾನೆ ರೇಂಜು? 0.225 ಇಂದ 0.414 ಇದೆ. ಸೊ ಹಾಗಾದ್ರೆ ಕೋಆರ್ಡಿನೇಷನ್ ನಂಬರ್ ಎಷ್ಟಾಗುತ್ತೆ? 4 ಆಗುತ್ತೆ. ಸೊ ಹಾಗಾದ್ರೆ ಕೋಆರ್ಡಿನೇಷನ್ ನಂಬರ್ 4 ಇದ್ರೆ ಅದರ ಸ್ಟ್ರಕ್ಚರು ಟೆಟ್ರಾಹೈಡ್ರಲ್ ಇರುತ್ತೆ. ಸೊ ಆಪ್ಷನ್ ಸಿ ಬರುತ್ತೆ. 48. ಕೋಆರ್ಡಿನೇಷನ್ ನಂಬರ್ ಆಫ್ ಸಿ ಎಸ್ ಪ್ಲಸ್ ಅಂಡ್ ಸಿ ಎಲ್ ಮೈನಸ್ ಇನ್ ಸೀಸಿಯಂ ಕ್ಲೋರೈಡ್ ಕ್ರಿಸ್ಟಲ್. ಸೀಸಿಯಂ ಕ್ಲೋರೈಡ್ ಕ್ರಿಸ್ಟಲ್ ಬಿಲಾಂಗ್ಸ್ ಟು ಬಿ ಸಿ ಸಿ. ಹಾಗಾದ್ರೆ ಬಿ ಸಿ ಸಿ ನಲ್ಲಿ ಕೋಆರ್ಡಿನೇಷನ್ ನಂಬರ್ 8:8 ಇರುತ್ತೆ. ಎಷ್ಟು ಇರುತ್ತೆ? 8:8. ಸೊ ಹಾಗಾಗಿ ಆಪ್ಷನ್ ಎ ಬರುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ 15 ನೋಡಿ. ಹೌ ಮೆನಿ ಕ್ಲೋರೈಡ್ ಅಯಾನ್ಸ್ ಇಸ್ ಸರೌಂಡಿಂಗ್ ಸೋಡಿಯಂ ಅಯಾನ್ ಇನ್ ಸೋಡಿಯಂ ಕ್ಲೋರೈಡ್? ಸೋಡಿಯಂ ಕ್ಲೋರೈಡ್ ಸ್ಟ್ರಕ್ಚರ್ ಏನು? ಎಫ್ ಸಿ ಸಿ. ವಾಟ್ ಇಸ್ ದ ಕೋಆರ್ಡಿನೇಷನ್ ನಂಬರ್? 6. ಅಂದ್ರೆ ಅರ್ಥ ಏನು? ಈಚ್ ಎನ್ ಎ ಪ್ಲಸ್ ಈಸ್ ಸರೌಂಡೆಡ್ ಬೈ 6 ಸಿ ಎಲ್ ಮೈನಸ್ ಅಯಾನ್ಸ್. ಇದೇ ತರ ಈಚ್ ಕ್ಲೋರೈಡ್ ಅಯಾನ್ ಈಸ್ ಸರೌಂಡೆಡ್ ಬೈ 6 ಎನ್ ಎ ಪ್ಲಸ್ ಅಯಾನ್. ಹಾಗಾಗಿ ಕೋಆರ್ಡಿನೇಷನ್ ನಂಬರ್ ಈಸ್ 6 ಅಂತ ಹೇಳ್ತೀವಿ. ಸೊ ಹಾಗಾದ್ರೆ ಇಲ್ಲಿ ಏನ್ ಬರುತ್ತೆ? ಆಪ್ಷನ್ 6 ಬರುತ್ತೆ. 51. The coordination number of a metal crystallizing in hexagonal close packing. ನೋಡಿ, HCP ಇರಲಿ ಅಥವಾ CCP ಇರಲಿ, ಕೋಆರ್ಡಿನೇಷನ್ ನಂಬರ್ ಎಷ್ಟಿರುತ್ತೆ? ಇಟ್ ಈಸ್ 12. ಕೋಆರ್ಡಿನೇಷನ್ ನಂಬರ್ 12 ಇರುತ್ತೆ. ಸೊ ಕ್ವಶನ್ ನಂಬರ್ 52. ವಿಚ್ ಆಫ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ ಈಸ್ ನಾಟ್ ಕರೆಕ್ಟ್ ಅಬೌಟ್ HCP? ನೋಡಿ, ಇಲ್ಲಿ ಕೊಟ್ಟಿದ್ದಾನೆ. ಇನ್ HCP ಆಟಮ್ಸ್ ಆಕ್ಯುಪೈ 74% ಆಫ್ ದಿ ಅವೈಲೇಬಲ್ ಸ್ಪೇಸ್. 74% ಆಫ್ ದಿ ಅವೈಲೇಬಲ್ ಸ್ಪೇಸ್ ಅಂದ್ರೆ ಪ್ಯಾಕಿಂಗ್ ಎಫಿಷಿಯನ್ಸಿ ಎಷ್ಟಿರುತ್ತೆ? 74. ವೆದರ್ ಇಟ್ ಇಸ್ HCP ಆರ್ CCP. ನೆಕ್ಸ್ಟ್, ಇಟ್ ಈಸ್ ABAB ಟೈಪ್. ಅವಾಗಲೇ ನಾನು ಹೇಳಿದ್ದೇನೆ ಇನ್ನೇ ಕ್ಲಾಸ್ ಅಲ್ಲಿ. ಸಿ ನೋಡಿ, ಬರೀಲಿಯಂ ಮೆಗ್ನೀಷಿಯಂ ಮಾಲಿಬ್ಡಿನಮ್ ಎಕ್ಸೆಟ್ರಾ ಆರ್ ಫೌಂಡ್ ಟು ಹ್ಯಾವ್ HCP ಸ್ಟ್ರಕ್ಚರ್. ಸೊ HCPಗೆ ಇವೆಲ್ಲವೂ ಎಕ್ಸಾಂಪಲ್ಸ್ ಬರುತ್ತೆ. ನಾವು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಮೇಲುಗಡೆ ಕ್ವಶನ್ ಅಲ್ಲಿ ಇಲ್ಲಿ ನಾವು ಡಿಸ್ಕಸ್ ಮಾಡಿದ್ದೀವಿ, ದ ಕೋಆರ್ಡಿನೇಷನ್ ನಂಬರ್ ಈಸ್ 6 ಅಂತ ಕೊಟ್ಟಿದ್ದಾನೆ. ಸೊ ಇನ್ HCP ಇರ್ಬೋದು ಅಥವಾ CCP ಇರ್ಬೋದು, ಕೋಆರ್ಡಿನೇಷನ್ ನಂಬರ್ 6 ಇರಲ್ಲ, 12 ಇರುತ್ತೆ. ಹಾಗಾಗಿ ದಿಸ್ ಈಸ್ ನಾಟ್ ಕರೆಕ್ಟ್ ಸ್ಟೇಟ್ಮೆಂಟ್. ಆಪ್ಷನ್ ಡಿ. 53. ದ ಎಡ್ಜ್ ಲೆಂತ್ ಆಫ್ ಸೋಡಿಯಂ ಕ್ಲೋರೈಡ್ ಯುನಿಟ್ ಸೆಲ್ ಇಸ್ 564 picometer. ದ ಸೈಜ್ ಆಫ್ ಸಿ ಎಲ್ ಮೈನಸ್ ಅಯಾನ್ ಇಸ್ 181 picometer. ದ ಸೈಜ್ ಆಫ್ ಎನ್ ಎ ಪ್ಲಸ್ ಇಟ್ ಇಸ್ 2 into. ವಾಟ್ ಇಸ್ ದ ವ್ಯಾಲ್ಯೂ ಆಫ್ ರೇಡಿಯಸ್ ಆಫ್ ಕ್ಯಾಟಯಾನ್? ನಾವು ಇದನ್ನ ಫೈಂಡ್ ಔಟ್ ಮಾಡಬೇಕು. ಸೊ ಎನ್ ಎ ಪ್ಲಸ್ ಅಂತ ಬರ್ಕೊಳ್ತೀನಿ, ಪ್ಲಸ್ ಸಿ ಎಲ್ ಮೈನಸ್ ಅಯಾನ್ 181. ದಟ್ ಈಸ್ ಈಕ್ವಲ್ ಟು ವಾಟ್ ಇಸ್ ದಿ ಎಡ್ಜ್ ಲೆಂತ್? 564. ಸೊ ಎನ್ ಎ ಪ್ಲಸ್ ಇಸ್ ಈಕ್ವಲ್ ಟು 564 / 2 + ಇರೋದು ಈ ಕಡೆ ಬಂದರೆ -181.
ಹಾಗಾದ್ರೆ ನಿಮ್ಮ ಸಿಂಪ್ಲಿಫೈ ಮಾಡಿದ್ರೆ ಯು ವಿಲ್ ಗೆಟ್ ಅ 101 ಪಿಕೋಮೀಟರ್. ನೆಕ್ಸ್ಟ್, ಮ್ಯಾಚ್ ದ ಕಾಲಮ್ 1 ವಿತ್ ಕಾಲಮ್ 2 ಅಂಡ್ ಮಾರ್ಕ್ ದಿ ಅಪ್ರೋಪ್ರಿಯೇಟ್ ಚಾಯ್ಸ್. ಬಹಳ ಈಸಿ ಇದೆ, ಯಾಕೆಂದ್ರೆ ಸಿಂಪಲ್ ಕ್ಯೂಬಿಕಲ್ಲಿ ಪ್ಯಾಕಿಂಗ್ ಎಫಿಷಿಯನ್ಸಿ ಎಷ್ಟಿರುತ್ತೆ, ಅದೇ ಥರ ಎಫ್ ಸಿ ಸಿ ನಲ್ಲಿ ಎಷ್ಟಿರುತ್ತೆ, ಬಿ ಸಿ ಸಿ ನಲ್ಲಿ ಎಷ್ಟಿರುತ್ತೆ. ಸೊ ಎಫ್ ಸಿ ಸಿ ನಲ್ಲಿ 74 ಇರುತ್ತೆ, ಬಿ ಸಿ ಸಿ ನಲ್ಲಿ 68 ಇರುತ್ತೆ, ಸಿಂಪಲ್ ಕ್ಯೂಬಲ್ಲಿ 54% ಇರುತ್ತೆ, 52% ಇರುತ್ತೆ. ಸೊ ಹಾಗಾಗಿ ಆಪ್ಷನ್ ಯಾವ್ದು ಬರುತ್ತೆ, ಆಪ್ಷನ್ ಎ ಬರುತ್ತೆ. ನೆಕ್ಸ್ಟ್, ಇಫ್ ದ ಡಿಸ್ಟೆನ್ಸ್ ಬಿಟ್ವೀನ್ ಎನ್ ಎ ಪ್ಲಸ್ ಅಂಡ್ ಸಿ ಎಲ್ ಮೈನಸ್ ಇನ್ ಸೋಡಿಯಂ ಕ್ಲೋರೈಡ್ ಕ್ರಿಸ್ಟಲ್ ಇಸ್ 265 ಪಿಕೋಮೀಟರ್, ದ ಎಡ್ಜ್ ಲೆಂತ್ ಆಫ್ ದ ಯೂನಿಟ್ ಸೆಲ್ ವಿಲ್ ಬಿ. ನೋಡಿ, ಎನ್ ಎ ಪ್ಲಸ್ ಮತ್ತೆ ಸಿ ಎಲ್ ಮೈನಸ್ ಅಯಾನಿನ ಮಧ್ಯ ಅನ್ಕೊಟ್ಟಿದ್ದಾನೆ, ಎನ್ ಎ ಪ್ಲಸ್ ಪ್ಲಸ್ ಸಿ ಎಲ್ ಮೈನಸ್ ದಟ್ ಈಸ್ ಈಕ್ವಲ್ ಟು ಎ. ಈ ಸೋಡಿಯಂ ಅಯಾನ್ ಮತ್ತೆ ಕ್ಲೋರೈಡ್ ಅಯಾನಿನ ಮಧ್ಯೆ ಇರತಕ್ಕಂಥ ಡಿಸ್ಟೆನ್ಸ್ ಕೊಟ್ಟಿದ್ದಾನೆ ಎಷ್ಟು, 265. ಸೊ ಅದರ ಎಡ್ಜ್ ಲೆಂತ್ ಎಷ್ಟಿರುತ್ತೆ, 265 × 2 ಅಂದ್ರೆ 530 picometer ಇರುತ್ತೆ. 530 picometer. 56. ವಿಚ್ ಆಫ್ ದ ಫಾಲೋಯಿಂಗ್ ಡಸ್ ನಾಟ್ ರೆಪ್ರೆಸೆಂಟ್ ದ ರೇಡಿಯಸ್ ಆಫ್ ದಿ ಐಟಮ್ ಕರೆಕ್ಟ್ಲಿ. ನಾವು ಆವಾಗಲೇ ಎಲ್ಲ ಡಿಸ್ಕಸ್ ಮಾಡಿದ್ದೀವಿ, ಎಫ್ ಸಿ ಸಿಗೆ ವಾಟ್ ಇಸ್ ದ ರಿಲೇಷನ್ ಬಿಟ್ವೀನ್ ರೇಡಿಯಸ್ ಅಂಡ್ ಎಡ್ಜ್ ಲೆಂತ್, ಬಿ ಸಿ ಸಿಗೆ ಏನಿರುತ್ತೆ, ಹೌದಾ, ಸಿಂಪಲ್ ಕ್ಯೂಬಿಗೆ ಏನಿರುತ್ತೆ. ಮತ್ತೆ ಸಿಂಪಲ್ ಕ್ಯೂಬ್ ತಗೊಂಡ್ರೆ ಆರ್ ಇಸ್ ಈಕ್ವಲ್ ಟು ಎ ಬೈ ಟು. ಸೊ ಎಫ್ ಸಿ ಸಿ ಅವಾಗೇ ಬರೆದಿದ್ದೇನೆ, ಆರ್ ಇಸ್ ಈಕ್ವಲ್ ಟು ರೂಟ್ ಟು ಇಂಟು ಎ ಡಿವೈಡೆಡ್ ಬೈ 4. ಬಿ ಸಿ ಸಿ ತಗೊಂಡ್ರೆ ಆರ್ ಇಸ್ ಈಕ್ವಲ್ ಟು ರೂಟ್ 3 ಡಿವೈಡೆಡ್ ಬೈ 4 ಇಂಟು ಎ. ಈಗ ನಮಗೆ ಏನು ಕೇಳಿದ್ದಾನೆ, ಡಸ್ ನಾಟ್ ರೆಪ್ರೆಸೆಂಟ್ಸ್ ಕರೆಕ್ಟ್ ಅಂತ ಕೇಳಿದ್ದಾನೆ. ಸೊ ಯಾವುದು ಕರೆಕ್ಟ್ ಇಲ್ಲ, ಸಿಂಪಲ್ ಕ್ಯೂಬಲ್ಲಿ ಕರೆಕ್ಟ್ ಇದೆ, ಫೇಸ್ ಸೆಂಟರ್ ಎ ಡಿವೈಡೆಡ್ ಬೈ 3√3 ಅಂತ ಕೊಟ್ಟಿದ್ದಾನೆ. ಸೊ ದಟ್ ಈಸ್ ನಾಟ್ ಕರೆಕ್ಟ್, ಹಾಗಾಗಿ ಆಪ್ಷನ್ ಸಿ ಬರುತ್ತೆ. 57. ಇನ್ ದ ಫೇಸ್ ಸೆಂಟರ್ ಕ್ಯೂಬಿಕ್ ಯೂನಿಟ್ ಸೆಲ್ ಎಡ್ಜ್ ಲೆಂತ್ ಈಸ್, ದಿಸ್ ಇಸ್ ದ ರಿಲೇಷನ್. ನಮಗೇನು ಕೇಳಿದ್ದಾನೆ, ಎಗೆ ರಿಲೇಷನ್ ಬರೀರಿ ಅಂತ. ಎಗೆ ರಿಲೇಷನ್ ಬರೆಯೋದಾದ್ರೆ 4r/√2. ಇಲ್ಲಿ ರೇಡಿಯಸ್, ಇಲ್ಲಿ ಏನು ಕೇಳಿದ್ದಾನೆ, ಎಡ್ಜ್ ಲೆಂತ್. ಸೊ ಅದು ಎಡ್ಜ್ ಲೆಂತ್ ತಗೊಂಡ್ರೆ 4r/√2. ಯಾವುದು, ಆಪ್ಷನ್ ಬಿ. 58. ಎ ಮೆಟಲ್ ಕ್ರಿಸ್ಟಲೈಸಸ್ ಇನ್ ಬಿ ಸಿ ಸಿ ಲ್ಯಾಟಿಸ್, ಇಟ್ಸ್ ಯುನಿಟ್ ಸೆಲ್ ಎಡ್ಜ್ ಲೆಂತ್ ಈಸ್ ಅಬೌಟ್ 300 picometer, ಇಟ್ಸ್ ಮೋಲಾರ್ ಮಾಸ್ ಈಸ್ 50 g/mol. ವಾಟ್ ವುಡ್ ಬಿ ದ ಡೆನ್ಸಿಟಿ ಆಫ್ ದ ಮೆಟಲ್? ಸೊ ಡೈರೆಕ್ಟ್ ಫಾರ್ಮುಲಾ ಒಂದು ಬರೀತೀನಿ, ರೋ ಇಸ್ ಈಕ್ವಲ್ ಟು ಝಡ್ ಇಂಟು ಎಂ ಡಿವೈಡೆಡ್ ಬೈ ಎನ್ ಎ, ಹೌದಾ, ಇಂಟು 80. ಝಡ್ ಅಂದ್ರೆ ನಂಬರ್ ಆಫ್ ಪಾರ್ಟಿಕಲ್ಸ್ ಪ್ರೆಸೆಂಟ್ ಪರ್ ಯೂನಿಟ್ ಸರ್. ಸೊ ಎಷ್ಟು ಕೊಟ್ಟಿದ್ದಾನೆ, ಬಿ ಸಿ ಸಿ, ಒಂದು ಬಿ ಸಿ ಸಿ ಯೂನಿಟ್ಸ್ ಅಲ್ಲಿ ಎಷ್ಟು ಪಾರ್ಟಿಕಲ್ಸ್ ಇರ್ತವೆ, 2 ಇಂಟು ವಾಟ್ ಇಸ್ ದ ಮಾಲಿಕ್ಯುಲರ್ ಮಾಸ್, 50. ಅವೇ ಕೊಡ್ತು ನಂಬರ್. ಸೊ 6.022 × 10⁻²³ ಇಂಟು ಎಡ್ಜ್ ಲೆಂತ್. ಎಡ್ಜ್ ಲೆಂತ್ ಎಷ್ಟು ಕೊಟ್ಟಿದ್ದಾನೆ ವ್ಯಾಲ್ಯೂ, 300 picometer. ಸೊ ಅದನ್ನು ನಾವು ಯಾವುದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಬೇಕು, ಸೆಂಟಿಮೀಟರ್ಗೆ ತಗೋಬೇಕು. ಸೊ 300 ಅನ್ನು ಸೆಂಟಿಮೀಟರ್ಗೆ ಕನ್ವರ್ಟ್ ಮಾಡಿದ್ರೆ ಎಷ್ಟು ಬರುತ್ತೆ, 3×10⁻⁸³ ಆಗುತ್ತೆ. ಸೊ 2×50 ಅಂದರೆ 100 / 6.022³ ಅಂದರೆ 27 × 23⁻²⁴. ಎಂಟು ಮೂರು ಲೀಟರ್ ಟ್ಯಾಂಕ್. ಸೊ ಮೇಲ್ಗಡೆ ಹೋದ್ರೆ 1000 ಆಗುತ್ತೆ, +23 − 24 ಅಂದರೆ −1. ಮೇಲ್ಗಡೆ ಹೋದ್ರೆ +1 ಅಂದರೆ 10 × 100 ಅಂದರೆ 1000. ಸೊ 6.02 × 27. ಸೊ ಯು ವಿಲ್ ಗೆಟ್ ದ ವ್ಯಾಲ್ಯೂ 6.2 g. ಅದೇ ಥರ 59 ಇದೆ, ಡೈರೆಕ್ಟಾಗಿ ನಾನು ಹೇಳ್ತೀನಿ. ಜಸ್ಟ್ ಏನಾಗಿದೆ,
ಚೇಂಜಸ್, ಎಡ್ಜ್ ಲೆಂತ್ ಚೇಂಜ್ ಇದೆ, ಬಿ ಸಿ ಸಿನೇ ಕೊಟ್ಟಿದ್ದಾನೆ, ಅಟಾಮಿಕ್ ಮಾಸ್ ಈ 50 ಬದಲು 100 ಇದೆ, 300 ಬದಲು 400 ಕೊಟ್ಟಿದ್ದಾನೆ. ಸೊ 3 ಬದಲು 4 ಬರುತ್ತೆ. ಸೊ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ಯು ವಿಲ್ ಗೆಟ್ 5.19 ಗ್ರಾಮ್ ಪರ್ ಸಿ ಸೆಂಟಿಮೀಟರ್ ಕ್ಯೂಬ್. ನಾವು ಡೈರೆಕ್ಟ್ ಆಗಿ ಕ್ವಶನ್ ನಂಬರ್ 60 ತಗೋಣ. ವಿಚ್ ಆಫ್ ದ ಫಾಲೋಯಿಂಗ್ ಕ್ರಿಸ್ಟಲ್ಸ್ ಡಸ್ ನಾಟ್ ಎಕ್ಸಿಬಿಟ್ ಫ್ರಾಂಕೆಲ್ ಡಿಫೆಕ್ಟ್? ಫ್ರಾಂಕೆಲ್ ಡಿಫೆಕ್ಟ್ ಅವಾಗಲೇ ನಾನು ಹೇಳಿದೆ, ಅಲ್ಕಲಿ ಮೆಟಲ್ ಹ್ಯಾಲೈಡ್ಸ್ ಡಸ್ ನಾಟ್ ಶೋಸ್ ಫ್ರಾಂಕೆಲ್ ಡಿಫೆಕ್ಟ್, ದಿಸ್ ಶೋಸ್ ಸ್ಕಾಟ್ಕಿ ಡಿಫೆಕ್ಟ್. ಸೊ AgBr, AgCl, ಬೋತ್ ಅಲ್ಕಲಿ ಮೆಟಲ್ಸ್ ಅಂದರೆ ಸಿಲ್ವರ್ ಹ್ಯಾಲೈಡ್ಸ್, ಅದು ಫ್ರಾಂಕೆಲ್ ಡಿಫೆಕ್ಟ್ ತೋರಿಸ್ತಾರೆ, ಸ್ಕಾಟ್ಕಿ ಡಿಫೆಕ್ಟ್ ಕೂಡ ತೋರಿಸ್ತಾರೆ. ಬಟ್ KBr, ಇಟ್ ಶೋಸ್ ಓನ್ಲಿ ಸ್ಕಾಟ್ಕಿ ಡಿಫೆಕ್ಟ್. ಸೊ ವಿಚ್ ಡಸ್ ನಾಟ್ ಎಕ್ಸಿಬಿಟ್ ಫ್ರಾಂಕೆಲ್ ಡಿಫೆಕ್ಟ್. ಇದು ಸ್ಕಾಟ್ಕಿ ಡಿಫೆಕ್ಟ್ ತೋರಿಸ್ತಾ ಇದೆ ಅಂದರೆ ಫ್ರಾಂಕೆಲ್ ಡಿಫೆಕ್ಟ್ ಅನ್ನು ತೋರಿಸಲ್ಲ. ಆಪ್ಷನ್ ಸಿ. 61, ಇನ್ ಎ ಸ್ಕಾಟ್ಕಿ ಡಿಫೆಕ್ಟ್, ಗೊತ್ತಿದೆ ನಮ್ಗೆ ಡೆಫಿನೇಷನ್, ಫ್ರಾಂಕೆಲ್ ಡಿಫೆಕ್ಟ್ ಅಲ್ಲಿ ಕ್ಯಾಟಯಾನ್ಸ್ ಹೋಗ್ತಾವೆ, ಸ್ಕಾಟ್ಕಿ ಡಿಫೆಕ್ಟ್ ಅಲ್ಲಿ ಈಕ್ವಲ್ ನಂಬರ್ ಆಫ್ ಆನಯಾನ್ಸ್ ಅಂಡ್ ಕ್ಯಾಟಯಾನ್ಸ್. ಇವನ್ ಏನ್ ಕೊಟ್ಟಿದ್ದಾರೆ ನೋಡಿ, ಅನ್ ಆನಯಾನ್ ಮೂವ್ಸ್ ಟು ಇಂಟರ್ಸ್ಟಿಷಿಯಲ್ ಪೊಸಿಷನ್ ಬಿಟ್ವೀನ್ ದ ಲ್ಯಾಟಿಸ್ ಪಾಯಿಂಟ್ಸ್, ತಪ್ಪು. ಎಲೆಕ್ಟ್ರಾನ್ಸ್ ಆಫ್ ಟ್ರಾಪ್ಡ್ ಇನ್ ದ ಲ್ಯಾಟಿಸ್ ಸೈಟ್, ಅದು ಎಫ್ ಸೆಂಟರ್ಸ್ ಅಲ್ಲಿ. ಸಮ್ ಲ್ಯಾಟಿಸ್ ಸೈಟ್ಸ್ ಆರ್ ವೇಕೆಂಟ್, ಹೌದಾ? ಸಮ್ ಎಕ್ಸ್ಟ್ರಾ ಕ್ಯಾಟಯಾನ್ಸ್ ಆರ್ ಪ್ರೆಸೆಂಟ್ ಇನ್ ದಿ ಇಂಟರ್ಸ್ಟಿಷಿಯಲ್ ಸ್ಪೇಸಸ್ ಅಂತ ಹೇಳಿದ್ದಾರೆ. ಸೊ ಇನ್ ಎ ಸ್ಕಾಟ್ಕಿ ಡಿಫೆಕ್ಟ್ ಹೌದಾ ಏನಾಗುತ್ತೆ, ಸಮ್ ಲ್ಯಾಟಿಸ್ ಸೈಟ್ಸ್ ಆರ್ ವೇಕೆಂಟ್, ಯಾಕಂದ್ರೆ ಬೋತ್ ಕ್ಯಾಟಯಾನ್ ಆಸ್ ವೆಲ್ ಆಸ್ ಆನಿಯನ್ಸ್ ಎರಡೂ ಹೋಗೋದ್ರಿಂದ ಮಿಸ್ ಆಗೋದ್ರಿಂದ, ಹಾಗಾಗಿ ಆಪ್ಷನ್ ಸಿ ಬರುತ್ತೆ. ಸೊ ಟು ಗೆಟ್ ಎನ್ ಟೈಪ್ ಆಫ್ ಸೆಮಿಕಂಡಕ್ಟರ್, 62, ಟು ಗೆಟ್ ಎನ್ ಟೈಪ್ ಆಫ್ ಸೆಮಿಕಂಡಕ್ಟರ್ ಜರ್ಮೇನಿಯಂ ಶುಡ್ ಬಿ ಡೋಪ್ಡ್ ವಿತ್. ಸೊ ಎನ್ ಟೈಪ್ ಬರಬೇಕಂದ್ರೆ 14th ಗ್ರೂಪ್ ಅನ್ನು 15th ಗ್ರೂಪ್ ಎಲಿಮೆಂಟ್ ಜೊತೆ ಡೋಪ್ ಮಾಡಬೇಕು. ಅದು ಫಿಸಿಕ್ಸ್ ಅಲ್ಲಿ ನೀವು ಇದ್ರ ಬಗ್ಗೆ ಓದಿದ್ದೀರಿ. ಸೊ ಗ್ಯಾಲಿಯಂ, ಆರ್ಸೆನಿಕ್, ಅಲ್ಯೂಮಿನಿಯಂ, ಬೋರಾನ್. ಈ ಗ್ಯಾಲಿಯಂ, ಅಲ್ಯೂಮಿನಿಯಂ, ಬೋರಾನ್ ಇವೆಲ್ಲ 13th ಗ್ರೂಪ್ ಎಲಿಮೆಂಟ್ಸ್. ಸೊ ಆರ್ಸೆನಿಕ್ ಇಸ್ 15th ಗ್ರೂಪ್ ಎಲಿಮೆಂಟ್. ಸೊ ಹಾಗಾಗಿ ಆಪ್ಷನ್ ಬಿ. 63, ವಾಟ್ ಇಸ್ ದಿ ಎಫೆಕ್ಟ್ ಆಫ್ ಫ್ರಾಂಕೆಲ್ ಡಿಫೆಕ್ಟ್ ಆನ್ ದ ಡೆನ್ಸಿಟಿ ಆಫ್ ಸಾಲಿಡ್? ಸೊ ಫ್ರಾಂಕೆಲ್ ಡಿಫೆಕ್ಟ್ ಅಲ್ಲಿ ಡೆನ್ಸಿಟಿ ರಿಮೈನ್ಸ್ ಸೇಮ್, ಯಾಕಂದ್ರೆ ಕಳ್ಕೊಂಡಿರೋದು ಮಧ್ಯದಲ್ಲಿ ಅಲ್ಲೋ ಒಂದ್ ಕಡೆ ಕುತ್ಕೊಂಡಿರುತ್ತೆ. ಸೊ ಹಾಗಾಗಿ ಬ್ಯಾಲೆನ್ಸ್ ಇರುತ್ತೆ. ಅದೇ ನೀವು ಸ್ಕಾಟ್ಕಿ ಡಿಫೆಕ್ಟ್ ತಗೊಂಡ್ರೆ ಕ್ಯಾಟಯಾನು ಮತ್ತೆ ಆನಿಯನ್ ಎರಡೂ ಮಿಸ್ ಆಗೋದ್ರಿಂದ ಡೆನ್ಸಿಟಿ ಕಡಿಮೆ ಆಗುತ್ತೆ. ಸೊ ಫ್ರಾಂಕೆಲ್ ಡಿಫೆಕ್ಟ್ ಅಲ್ಲಿ ಡೆನ್ಸಿಟಿ ರಿಮೈನ್ಸ್ ಸೇಮ್, ಹಾಗಾಗಿ ಆಪ್ಷನ್ ಯಾವುದು, ಸಿ ಬರುತ್ತೆ. ನಾವು 64, ಪಿ ಟೈಪ್ ಸೆಮಿಕಂಡಕ್ಟರ್ಸ್ ಆರ್ ಫಾರ್ಮ್ಡ್ ವೆನ್ ಸಿಲಿಕಾನ್ ಆರ್ ಜರ್ಮೇನಿಯಂ ಆರ್ ಡೋಪ್ಡ್ ವಿತ್. ಸೊ ಫಿಸಿಕ್ಸ್ ಅಲ್ಲಿ ಹೇಳಿದ್ದೀವಿ. ಸೊ 14th ಗ್ರೂಪ್ ಎಲಿಮೆಂಟ್ಸ್ ಕಾರ್ಬ್, ಇದೊಂದು ಸಿಲಿಕಾನ್ ಅಥವಾ ಜರ್ಮೇನಿಯಂ ಅನ್ನು ನಾವು 13th ಗ್ರೂಪ್ ಎಲಿಮೆಂಟ್ ಜೊತೆ ಡೋಪ್ ಮಾಡಿದಾಗ, ಸೊ ಪಿ ಬ್ಲಾಕ್ ಎಲಿಮೆಂಟ್. ಸೊ ಮೆಜಾರಿಟಿ ಕ್ಯಾರಿಯರ್ಸ್ ಆರ್ ದಿ ಹೋಲ್ಸ್ ಅಂತ ಕರಿತೀವಿ ಇಲ್ಲಿ ಪಿ ಟೈಪ್ ಆಫ್ ಸೆಮಿಕಂಡಕ್ಟರ್ಸ್. ಸೊ ಹಾಗಾಗಿ ಆಪ್ಷನ್ ಯಾವ್ದು ಬರುತ್ತೆ, ಸಿ ಬರುತ್ತೆ. ಪ್ಯೂರ್ ಸಿಲಿಕಾನ್ ಆ್ಯಂಡ್ ಜರ್ಮೇನಿಯಂ ಬಿಹೇವ್ಸ್ ಆಸ್, ನೋಡಿ ನಾವು ಪ್ಯೂರ್ ಸಿಲಿಕಾನ್ ಅಥವಾ ಜರ್ಮೇನಿಯಂ ತಗೊಂಡ್ರೆ ದೇ ಬಿಹೇವ್ಸ್ ಆಸ್ ಇನ್ಸುಲೇಟರ್ಸ್, ಡೋಪಿಂಗ್ ಮಾಡಿದಾಗ ಮಾತ್ರ ಅವು ಏನಾಗ್ತವೆ, ಕಂಡಕ್ಟಿವಿಟಿನ ತೋರಿಸ್ತವೆ. ಸೊ ಹಾಗಾಗಿ ಆಪ್ಷನ್ ಸಿ, ಏನು ಪ್ಯೂರ್ ಸಿಲಿಕಾನ್ ಆ್ಯಂಡ್ ಜರ್ಮೇನಿಯಂ, ದೇ ಆರ್ ಇನ್ಸುಲೇಟರ್ಸ್. ನಾವು 66, ವಿಚ್ ಆಫ್ ದ ಫಾಲೋಯಿಂಗ್ ಕಂಡೀಷನ್ಸ್ ಫೇವರ್ಸ್ ದಿ ಎಕ್ಸಿಸ್ಟೆನ್ಸ್ ಆಫ್ ಎ ಸಬ್ಸ್ಟೆನ್ಸ್ ಇನ್ ದ ಸಾಲಿಡ್ ಸ್ಟೇಟ್? ಒಂದು ಸಬ್ಸ್ಟೆನ್ಸು ಸಾಲಿಡ್ ಸ್ಟೇಟಲ್ಲಿ ಇರಬೇಕಂದ್ರೆ ಟೆಂಪ್ರೇಚರ್ ಕಡಿಮೆ ಇರಬೇಕು, ಹೌದಾ? ಟೆಂಪ್ರೇಚರ್ ಜಾಸ್ತಿ ಇದ್ದಷ್ಟು ಏನಾಗುತ್ತೆ, ಮಾಲಿಕ್ಯೂಲ್ಸ್ ದೂರ ದೂರ ಹೋಗ್ತವೆ. ಸೊ ದೂರ ದೂರ ಹೋಗ್ತಾ ಹೋದ್ರೆ ಆ ಮಾಲಿಕ್ಯೂಲ್ ಇದು ಡಿಸ್ಟೆನ್ಸ್ ಇರುತ್ತಲ್ಲ ಮಾಲಿಕ್ಯೂಲ್ಸ್ ಮಧ್ಯೆ, ಅದು ಜಾಸ್ತಿ ಆಗುತ್ತೆ, ಹೌದಾ? ಸೊ ಕೊನೆಗೆ ಅವು ಏನಾಗ್ತವೆ, ಅವುಗಳ ಮಧ್ಯೆ ಇರ್ತಕ್ಕಂಥ ಫೋರ್ಸ್ ಆಫ್ ಅಟ್ರಾಕ್ಷನ್ನು ಕಡಿಮೆ ಆಗ್ತಾ ಹೋಗುತ್ತೆ ಡಿಸ್ಟೆನ್ಸ್ ಜಾಸ್ತಿ ಆಗೋದ್ರಿಂದ. ಅದೇ ಸಾಲಿಡ್ ಟೆಂಪ್ರೇಚರ್ ಕಡಿಮೆ ಇದ್ದಾಗ ಮಾಲಿಕ್ಯೂಲ್ಸ್ ಬಿಕಮ್ ಕ್ಲೋಸರ್, ಹಾಗಾಗೋದ್ರಿಂದ ಡಿಸ್ಟೆನ್ಸ್ ಕಡಿಮೆ ಆಗುತ್ತೆ, ಫೋರ್ಸ್ ಆಫ್ ಅಟ್ರಾಕ್ಷನ್ ಜಾಸ್ತಿ ಆಗುತ್ತೆ, ಆಗ ಆಬ್ವಿಯಸ್ಲಿ ಸಬ್ಸ್ಟೆನ್ಸು ಸಾಲಿಡ್ ಸ್ಟೇಟಲ್ಲಿ ಎಕ್ಸಿಸ್ಟ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಯಾವ್ದು ಬರುತ್ತೆ, ಲೋ ಟೆಂಪರೇಚರ್. 67, ವಿಚ್ ಆಫ್ ದ ಫಾಲೋಯಿಂಗ್ ಈಸ್ ನಾಟ್ ಎ ಕ್ಯಾರೆಕ್ಟರಿಸ್ಟಿಕ್ ಆಫ್ ಕ್ರಿಸ್ಟಲೈನ್ ಸಾಲಿಡ್ಸ್? ಸೊ ಕೆಲವೊಂದು ಪ್ರಾಪರ್ಟೀಸ್ ಇದ್ದಾವೆ, ಇದೇನು ಡೆಫಿನೆಟ್ ಆ್ಯಂಡ್ ಕ್ಯಾರೆಕ್ಟರಿಸ್ಟಿಕ್ ಹೀಟ್ ಆಫ್ ಫ್ಯೂಷನ್ ಸಾಲಿಡ್ಸಿಗೆ ಅದು ಇರುತ್ತೆ, ಹೌದಾ? ಆಪ್ಷನ್ ಬಿ ಐಸೋಟ್ರೋಪಿಕ್ ನೇಚರ್, ನೋಡಿ ಕ್ರಿಸ್ಟಲೈನ್ ಸಾಲಿಡ್ಸಿಗೆ ಐಸೋಟ್ರೋಪಿಕ್ ನೇಚರ್ ಇರಲ್ಲ, ಮಾರ್ಫಸ್ ಸಾಲಿಡ್ಸಿಗೆ ಇರುತ್ತೆ,
ಹಾಗಾಗಿ ಆಪ್ಷನ್ ಬಿ ಬರುತ್ತೆ. ಇಟ್ ಇಸ್ ನಾಟ್ ಅ ಕ್ಯಾರೆಕ್ಟರಿಸ್ಟಿಕ್ ಆಫ್ ಕ್ರಿಸ್ಟಲೈನ್ ಸಾಲಿಡ್. ಇನ್ನು ಸಿ, ರೆಗ್ಯುಲರ್ ಪಿರಿಯಾಡಿಕಲಿ ರಿಪೀಟೆಡ್ ಪ್ಯಾಟರ್ನ್ ಅರೇಂಜ್ಮೆಂಟ್, ಸೊ ಕಂಟಿನ್ಯೂಸ್ ಇರುತ್ತೆ. ಇಟ್ಸ್ ಎ ಟ್ರೂ ಸಾಲಿಡ್. ಯಾವುದು? ಕ್ರಿಸ್ಟಲೈನ್ ಸಾಲಿಡ್ಸ್. ಅದೇ ಅಮಾರ್ಫ ಸಾಲಿಡ್ಸ್ ಅನ್ನ ನಾವೇನು ಕರಿತೀವಿ? ಸೂಡೋ ಸಾಲಿಡ್ಸ್ ಅಂತ ಕರಿತೀವಿ. ಯಾವುದು? ಅಮಾರ್ಫ ಸಾಲಿಡ್. ವೆರಸ್ ಕ್ರಿಸ್ಟಲೈನ್ ಸಾಲಿಡ್ ಇಸ್ ಎ ಟ್ರೂ ಸಾಲಿಡ್. ಸೊ 67ಗೆ ಆಪ್ಷನ್ ಬಿ ಬರುತ್ತೆ. ನಾವು ಲಾಸ್ಟ್ ಕ್ವಶನ್, ವಿಚ್ ಆಫ್ ದ ಫಾಲೋಯಿಂಗ್ ಈಸ್ ಅನ್ ಅಮಾರ್ಫಸ್ ಸಾಲಿಡ್. ಸೊ ಅವನು ಕೊಟ್ಟಿರ್ತಕ್ಕಂಥದ್ರಲ್ಲಿ ಯಾವುದು ಅಮಾರ್ಫಸ್ ಸಾಲಿಡ್? ಏನು ಕೊಟ್ಟಿದ್ದಾನೆ? ಗ್ರಾಫೈಟ್, ಇಟ್ ಇಸ್ ಎ ಕ್ರಿಸ್ಟಲೈನ್ ಸಾಲಿಡ್. ಕ್ವಾರ್ಟ್ಸ್ ಗ್ಲಾಸ್, ಸೊ ಗ್ಲಾಸ್ ಈಸ್ ಅನ್ ಎಕ್ಸಾಂಪಲ್ ಫಾರ್ ಸೂಡೋ ಸಾಲಿಡ್. ಸೂಡೋ ಸಾಲಿಡ್ಸ್ ಅಂದ್ರೆ ಅಮಾರ್ಫಸ್ ಸಾಲಿಡ್. ಸೊ ಸಿ, ಕ್ರೋಮ್ಯಾಲಮ್ಸ್, ಇಟ್ ಈಸ್ ಅ ಕ್ರೋಮ್ಯಾಲಮ್ ಈಸ್ ಆಲ್ಸೋ ಎಕ್ಸಾಂಪಲ್ ಫಾರ್ ಕ್ರಿಸ್ಟಲೈನ್ ಸಾಲಿಡ್ಸ್. ಇನ್ನು ಡಿ ತಗೊಂಡ್ರೆ ಸಿಲಿಕಾನ್ ಕಾರ್ಬೈಡ್, SSIC, ಸಿಲಿಕಾನ್ ಕಾರ್ಬೈಡ್. ದಿಸ್ ಇಸ್ ಅನ್ ಎಕ್ಸಾಂಪಲ್ ಫಾರ್ ವಿಚ್ ಟೈಪ್? ಇಟ್ ಈಸ್ ಎ ಕೋವಲೆಂಟ್ ಕ್ರಿಸ್ಟಲ್. ಹೌದಾ? ಸೊ ಹಾಗಾಗಿ ಆಪ್ಷನ್ ಯಾವ್ದು ಬರುತ್ತೆ? ಇಟ್ ಈಸ್ ಕ್ವಾರ್ಟ್ಸ್ ಗ್ಲಾಸ್. ಸೊ ಕ್ವಾರ್ಟ್ಸ್ ಗ್ಲಾಸ್ ಇಸ್ ಅನ್ ಎಕ್ಸಾಂಪಲ್ ಫಾರ್ ಅಮಾರ್ಫಸ್ ಸಾಲಿಡ್ ಅಥವಾ ಸೂಡೋ ಸಾಲಿಡ್ಸ್. ಓಕೆ ಡಿಯರ್ ಸ್ಟೂಡೆಂಟ್ಸ್, ಸೊ ದಿಸ್ ಕಂಪ್ಲೀಟ್ಸ್ ದಿ ಚಾಪ್ಟರ್ ಸಾಲಿಡ್ಸ್. ಓಕೆನಾ?